शनिवार विशेष महर्षि वाणी कार्यक्रम के तमेलू प्रीतिया स्वागत पवर्ड बाय अमृत बिंदु नम अगरबत्ती पार्टनर्स मोक्ष अगरबत्ती वीक्षक गुरुजी यहा धार्मिक कार्यक्रम भेटिया विशेषवद कार्यक्रम इतना मोदी ना हमोण मद्दूर के मद्दूर विशेषवद धार्मिक कार्यक्रम नड़ीतु श्री रेणुका यल्लम्म देगुल प्रतिष्ठापना महोत्सव कार्यक्रम इदागित्तु वीक्षकरे इदु नडेदद्दु मद्दूरिन कोप्पदल्लि गुरुजीवरु कूड ई कार्यक्रमक्के भेटि कोट्टिद्रु मनि नावु कूड आ कार्यक्रमदल्लि भागियागोण ಜಾತ್ರೆಯಲ್ಲಿ ಭಾವಯಾತ್ರೆಯಲ್ಲಿ ಮಹರ್ಷಿ ಮಾತಲಿ ಸಾಗಿದೆ ಜೀವನ ಯಾನ ಜೀವ ಜಾತ್ರೆಯಲ್ಲಿ ಭಾವಯಾತ್ರೆಯಲ್ಲಿ ಮಹರ್ಷಿ ಮಾತಲಿ ಸಾಗಿದೆ ಜೀವನ ಯಾನ ಕಷ್ಟ ನಷ್ಟಗಳ ಮನದ ತುಮುಲಗಳ ಕಷ್ಟ ನಷ್ಟಗಳ ಮನದ ತುಮುಲಗಳ ಬಗೆಹರಿಸುವ ಮುನಿಯೇ ನಿನಗಿದು ನಮನ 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 ಸುವನೀತ ಕಲಿಯುಗದೊಳು ಇವರು ಶಿಮುನಿಗಳ ಸಂಕೇತ ನೊಂದವರ ಕಣ್ಣೀರು ಒರೆಸುವನೀತ ಕಲಿಯುಗದೊಳು ಇವರು ಶಿಮುನಿಗಳ ಸಂಕೇತ ಪಾದವನಿಡಲು ಪಾಪನಾಶವು ಅಭಯವನೀಡಲು ಆನೆಯ ಬಲವು ಪಾದವನಿಡಲು ಪಾಪನಾಶವು ಅಭಯವನೀಡಲು ಆನೆಯ ಬಲವು ಮಹರ್ಷಿಯೇ ನಿನಗಿದು ನಮನ ಪೂಜಿತೆ ಶಂಖ ಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಸರ್ವಜ್ಞೆ ಸರ್ವ ವರದೆ ಸರ್ವ ದುಷ್ಟ ಭಯಂಕರಿ ಸರ್ವದುಃಖ ಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಸಿದ್ಧಿ ಬುದ್ಧಿ ಪ್ರದೆ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೆ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ ಶ್ವೇತಾಂಬರ ಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಃ
महालक्ष्मी नमोस्तुते। अष्टकं स्तोत्रं यः पठेत् भक्तिमान् नरः सर्वसिद्धिमवाप्नोति राज्यं प्राप्नोति सर्वदा। एककालं पठे नित्यं महापापविनाशनं विकाले यः पठे नित्यं धनधान्यसमन्वितः। विकालं यः पठे नित्यं महाशत्रुविनाशनं महालक्ष्मी भवे नित्यं प्रसन्ना वरदा शुभा। श्री गुरुभ्यो नमः। हरिः ॐ नमः शिवाय। गुरुब्रह्म गुरुविष्णु गुरुदेवो महेश्वरः गुरुसाक्षात् परब्रह्म तस्मै श्री गुरुवे नमः। गुरुवे सर्वलोकानां विशदे भवरोगिणां ನಿಧಯೇ ಸರ್ವವಿದ್ಯಾನಾಂ ಶ್ರೀಂ ದಕ್ಷಿಣಾಮೂರ್ತಯೇ ನಮೋ ನಮಃ। ಇವತ್ತಿನ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಅದ್ಧೂರಿಯುತವಾಗಿ ನಡೆದಿದೆ। ಗರ್ಭಗುಡಿಯಲ್ಲಿರ್ತಕ್ಕಂತಹ ದೇವಿಯ ವಿಗ್ರಹದಲ್ಲಿರ್ತಕ್ಕಂಥ ಚೈತನ್ಯ ಶಕ್ತಿ ಸಾಮಾನ್ಯವಾದ್ದಲ್ಲ। ಬಹುಶಃ ಅಂತಹ ಒಂದು ಆ ವಿಗ್ರಹದಲ್ಲಿ ಆ ಶಕ್ತಿ ಚೈತನ್ಯ ಬರಬೇಕಾದ್ರೆ ಸಾಕಷ್ಟು ಸಾಧನೆಗಳು ಮಾಡಿರ್ತಕ್ಕಂತಹ ಕರವೇ ಆ ವಿಗ್ರಹಕ್ಕೆ ಜೀವ ಆ ವಿಶೇಷವಾಗಿರ್ತಕ್ಕಂಥ ಪ್ರಾಣಶಕ್ತಿಯನ್ನು ಕೊಟ್ಟಿರಬೇಕು। ಅಂತಹ ಶಕ್ತಿಯುತವಾದಂತಹ ಅನುಷ್ಠಾನಗಳನ್ನು ಇಟ್ಟುಕೊಂಡಿರ್ತಕ್ಕಂತಹ ನಮ್ಮ ನಿರ್ಮಲಾನಂದ ಶ್ರೀಗಳು ಅವರ ಕರದಿಂದ ತಾಯಿಯ ಅರ್ಚನೆ ಮಾಡಿ ಪ್ರತಿಷ್ಠಾಪನ ಈ ಶುಭ ಮುಹೂರ್ತಕ್ಕೆ ಆಗಮಿಸಿರುವುದರಿಂದ ವಿಗ್ರಹದಲ್ಲಿರ್ತಕ್ಕಂತಹ ಮುಖದ ವರ್ಚಸ್ಸು ಮತ್ತಷ್ಟು ಹೆಚ್ಚಿದೆ। ದೇವಿಯ ಆರಾಧನೆ ಪ್ರತಿಷ್ಠಾಪನೆ ಸಂಪ್ರದಾಯಬದ್ಧವಾದಂತಹ ಅನುಷ್ಠಾನಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಯಾರು ಮಾಡ್ತೀವೋ ಹಾಗೆ ನಮ್ಮ ಕೆಲಸ ಕಾರ್ಯಗಳಲ್ಲೂ ಸಹಿತ ಅಷ್ಟೇ ಪ್ರಗತಿಯನ್ನು ನಾವು ಕಾಣ್ತೀವಿ। ಈ ಭಾಗದಲ್ಲಿ ಇವತ್ತಿನ ದಿವಸ ನೂತನವಾಗಿ ಪ್ರತಿಷ್ಠಾಪನಾಗೊಂಡಂತಹ ತಾಯಿಯ ಸಾನ್ನಿಧ್ಯದಲ್ಲಿ ಇಷ್ಟೆಲ್ಲ ವಿಶೇಷತೆಗಳಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಪಡುವಂಥ ವಿಚಾರ। ಜೊತೆಗೆ ಮಾಘ ಮಾಸದಲ್ಲಿ ಮಾಘಸ್ನಾನ ಬಹಳ ವಿಶೇಷ। ನೀವೆಲ್ಲ ಎಷ್ಟು ಪುಣ್ಯಾತಮರು, ನೀವು ನಿಮಗೆ ತಿರುಗಿ ಬಿದ್ದರೆ ಪಕ್ಕದಲ್ಲಿ ಕಾವೇರಿ, ನಾನು ಕಾವೇರಿ ಸ್ನಾನ ಮಾಡಬೇಕಂದ್ರೆ ಬೆಂಗಳೂರಿನಿಂದ ಇಲ್ಲಿಗೆ ಬರಬೇಕು। ನೀವು ಸದಾಕಾಲ ಕಾವೇರಿ ಸ್ನಾನ ಮಾಘಸ್ನಾನ ಮಾಡಿದ್ರೂ ಆ ಪುಣ್ಯದ ಬೂಟೆ ನೀವು ಕಟ್ಕೊಳ್ತೀರಿ। ಇಲ್ಲಿ ಮಾಘಸ್ನಾನ ನೀವು ಎಷ್ಟು ಜನ ಮಾಡ್ತಿರೋ ಬಿಡ್ತಿರೋ ನಿಮ್ಮನ್ನು ನೋಡಿ ನನ್ನ ಪುಣ್ಯ ಬಂದಂತಾಯಿತು। ಯಾಕೆಂದರೆ ಸದಾಕಾಲ ಕಾವೇರಿ ಒಡಲಲ್ಲಿದ್ದೀರಿ, ನೀವು ಆ ತಾಯಿಯ ಸಾನ್ನಿಧ್ಯದಲ್ಲಿದ್ದೀರಿ, ಇಂತಹ ಗುರುಗಳ ಸಮ್ಮುಖದಲ್ಲಿದ್ದೀರಿ, ಗುರುಗಳ ಆಶ್ರಯದಲ್ಲಿದ್ದೀರಿ। ಮಾಘ ಮಾಸದಲ್ಲಿ ಆದಂತಹ ಈ ಪ್ರತಿಷ್ಠಾಪನ ಮಹೋತ್ಸವ ನಿಜಕ್ಕೂ ಬಹಳ ವಿಶೇಷ। ಒಳ್ಳೆ ಮುಹೂರ್ತದಲ್ಲಿ ಈ ಒಂದು ಪ್ರತಿಷ್ಠಾಪನೆ ಕುಂಭಾಭಿಷೇಕವನ್ನು ಇಟ್ಟಿದ್ದಾರೆ। ಮಾಘ ಮಾಸದಲ್ಲಿ ಒಮ್ಮೆ ದೇವತಾರಾಧನೆ, ದೇವರ ದರ್ಶನ ಅಥವಾ ಗುರುಗಳ ಸಾನ್ನಿಧ್ಯ, ಗುರುದರ್ಶನ, ಗುರುವಿನ ಮಾರ್ಗದರ್ಶನ ಇದೆಲ್ಲವೂ ಈ ಮಾಘ ಮಾಸದಲ್ಲಿ ಬಹಳ ವಿಶೇಷ। ಅಂತಹದರಲ್ಲಿ ಮಾಘ ಮಾಸದ ಶುಕ್ಲಪಕ್ಷದ ಈ ಒಂದು ಶುಕ್ರವಾರ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು। ಮಾಘ ಮಾಸದ ಸಂಪೂರ್ಣ ಅನುಗ್ರಹ ಗುರುಗಳ ಸಾನ್ನಿಧ್ಯದಿಂದ ಗುರುಗಳ ಸಮ್ಮುಖ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಭಗವತಿಯನ್ನು ಪ್ರಾರ್ಥನೆ ಮಾಡಿ ನನ್ನೆರಡು ಮಾತು ನಮಗಿಸ್ತಿದ್ದೇನೆ। ಒಳ್ಳೆಯದಾಗಲಿ। ವೀಕ್ಷಕರೇ, ಗುರುಜಿ ಯಾವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಭೇಟಿಯನ್ನ ಕೊಟ್ಟರು ಅಂತ ಹೇಳುವಂತ ಈ ವಿಶೇಷ ಕಾರ್ಯಕ್ರಮದಲ್ಲಿ ಗುರುಜಿ ಭೇಟಿ ಕೊಟ್ಟಂತ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮದ ವಿವರವನ್ನ ನಮಗೆ ಕೊಡೋದಕ್ಕೂ ಮೊದಲು ಮತ್ತೊಂದು ಕಾರ್ಯಕ್ರಮಕ್ಕೆ ಗುರುಜಿ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅದು ನಡೀತಾ ಇರುವಂತದ್ದು 3 ದಿನಗಳ ಕಾಲ ಕಾರ್ಯಕ್ರಮ. ಮಂಗಳೂರಿಗೆ ಗುರುಜಿ ಭೇಟಿ ಕೊಡ್ತಾ ಇದ್ದಾರೆ. ವಿಜಯ ಕಾಪಿಕಾಡ್ ಮಂಗಳೂರು ಈ ಭಾಗದಲ್ಲಿ ಇರುವಂತ ಶ್ರೀ ಗುರು ವೈದ್ಯನಾಥ ಶ್ರೀ ದೇವಿ ಚಾಮುಂಡೇಶ್ವರಿ ದೈವಸ್ಥಾನಕ್ಕೆ ಗುರುಜಿ 3 ದಿನಗಳ ಕಾಲ ಭೇಟಿಯನ್ನು ಕೊಡ್ತಾರೆ. 6ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ಶುಕ್ರವಾರದಿಂದ ಭಾನುವಾರದವರೆಗೆ. ಮೊದಲಿಗೆ ಶುಕ್ರವಾರ ನಡೆಯುವಂತಹ ಕಾರ್ಯಕ್ರಮದ ವಿವರದ ಕಡೆ ಗಮನ ಹರಿಸೋಣ ವೀಕ್ಷಕರೇ. ಆವತ್ತು ಡಾಕ್ಟರ್ ಆನಂದ ಗುರುಜಿಯವರಿಗೆ ಪೂರ್ಣಕುಂಭ ಸ್ವಾಗತವನ್ನು ಕೋರಲಾಗುತ್ತೆ. ಹಸಿರು ಹೊರಕಾಣಿಕೆ ಗಿಡ ಮೂಲಿಕೆಗಳ ಜೊತೆಗೆ ಭವ್ಯ ಮೆರವಣಿಗೆಯನ್ನು ಕೂಡ ಗುರುಜಿಯವರಿಗೆ ಮಾಡಲಾಗುತ್ತೆ. ಇದು 6ನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮದ ವಿವರ. ಇನ್ನು 7ನೇ ತಾರೀಕು ಶ್ರೀನಾಗದೇವರ ಸನ್ನಿಧಿಯಲ್ಲಿ ವಿಶೇಷ ಆಶ್ಲೇಷ ಬಲಿ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಹಾಗೆ ಶ್ರೀನಾಗದರ್ಶನ ಸೇವೆಯನ್ನ ಮಾಡಿ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇರುತ್ತೆ ವೀಕ್ಷಕರೇ. ಹಾಗೆ ಇನ್ನು ಕಾರ್ಯಕ್ರಮದ ಕೊನೆಯ ದಿನ ಅಂದರೆ ಭಾನುವಾರ ಪ್ರಮುಖವಾದಂತಹ ದಿನ, ಶ್ರೀ ಧನ್ವಂತರಿ ಮಹಾಯಾಗ ಪ್ರಾರಂಭ ಆಗುವಂತಹ ದಿನ.
ಧನ್ವಂತರಿ ಮಹಾಯಾಗ ಪ್ರಾರಂಭವನ್ನು ಮಾಡಿ ಆ ಕ್ಷೇತ್ರದಲ್ಲಿ ಇರುವಂಥ ದೈವ ದೇವರುಗಳಿಗೆ ಮಹಾಪೂಜೆಯನ್ನು ಸಲ್ಲಿಸಲಾಗುತ್ತೆ. ಜೊತೆಗೆ ಯಾಗದ ಪೂರ್ಣಾಹುತಿ, ಅದಾದ ನಂತರ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇರುತ್ತೆ. ವೀಕ್ಷಕರೇ, ಮತ್ತೊಂದು ಪ್ರಮುಖ ವಿಚಾರ ಅಂತ ಅಂದರೆ 7ನೇ ತಾರೀಕು ಮಹರ್ಷಿ ಸಾಂತ್ವನ ಇರುತ್ತೆ, ಅರಿವಿನ ದರ್ಪಣ ಕಾರ್ಯಕ್ರಮ ಕೂಡ ಇರುತ್ತೆ. ವೀಕ್ಷಕರೇ, ಒಟ್ಟು ಈ 3 ದಿನಗಳ ಕಾರ್ಯಕ್ರಮದಲ್ಲಿ ನೀವು ಕೂಡ ಶ್ರದ್ಧೆ ಭಕ್ತಿಯಿಂದ ಭಾಗವಹಿಸಬಹುದು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದತ್ತ ಗಮನ ಕೊಡೋದಾದ್ರೆ, ವೀಕ್ಷಕರೇ, ಶ್ರೀ ಜಲಕಂಠೇಶ್ವರ ಲಘುಮಮ್ಮ ದೇವಿ ಸೀತಾರಾಮ ಲಕ್ಷ್ಮಣ ಆಂಜನೇಯ ಸಮೇತ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವ ನಡೀತು. ಇದು ನಡೆದದ್ದು ಕುಂದುಕೋಟೆ ಗ್ರಾಮ, ಡೆಂಕಣಿಕೋಟೆ ತಾಲೂಕು, ಕೃಷ್ಣಗಿರಿ ಜಿಲ್ಲೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಆನಂದ ಗುರುಜಿಯವರು ಕೂಡ ಭೇಟಿಯನ್ನ ಕೊಟ್ಟಿದ್ರು. ವೀಕ್ಷಕರ, ಇದೊಂದು ಪುರಾತನವಾದಂತಹ ದೇವಸ್ಥಾನ, ಬನ್ನಿ ಆ ಪುರಾತನ ದೇವಸ್ಥಾನದ ದರ್ಶನವನ್ನ ನಾವು ಕೂಡ ಮಾಡ್ಕೊಂಡು ಬರೋಣ. ದೇವಾಯ ತ್ರಿನೇತ್ರಾಯ ಮಹಾತ್ಮನೆ ರಕ್ತಪಿಂಗಳ ನೇತ್ರಾಯ ಜಟಾಮಕುಟಧಾರಿಣೆ ನಮೋ ದೇವಾದಿದೇವಾಯ ತ್ರಿನೇತ್ರಾಯ ಮಹಾತ್ಮನೆ ರಕ್ತಪಿಂಗಳ ನೇತ್ರಾಯ ಜಟಾಮಕುಟಧಾರಿಣೆ ಭೇತಾಳ ಜುಷ್ಟಾಯ ಮಹಾಭೂಗೋಪವೀತಿನೆ ಭೂತ ಭೇತಾಳ ಜುಷ್ಟಾಯ ಮಹಾಭೂಗೋಪವೀತಿನೆ ಭೀಮಾಟ್ಟಹಾಸ ವಕ್ತಾಯ ಕಪರ್ಧಿ ಸ್ಥಾನವೇ ನಮಃ ನಮೋ ದೇವಾದಿದೇವಾಯ ತ್ರಿನೇತ್ರಾಯ ಮಹಾತ್ಮನೆ ರಕ್ತಪಿಂಗಳ ನೇತ್ರಾಯ ಜಟಾಮಕುಟಧಾರಿಣೆ ವಿನಾಶಾಯ ಭಗನೇತ್ರ ಹಣೇ ನಮಃ ಭವಿಷ್ಯದ ವೃಷಚಿಂಹಾಯ ಮಹಾಭೂತಪತೆ ನಮಃ ಭವಿಷ್ಯದ ತ್ರಿಪುರಾಂತಾಯ ತದಾಂಗತದ್ವಿನಾಶಿನೇ ಕೈಲಾಸ ವರವಾಸಾಯ ಕರಿಕೃತಿ ನಿವಾಸಿನೇ ಪಿಕರಾಳೋರ್ಧ್ವಕೇಶಾಯ ಭೈರವಾಯ ನಮೋ ನಮಃ ಪಿಕರಾಳೋರ್ಧ್ವಕೇಶಾಯ ಭೈರವಾಯ ನಮೋ ನಮಃ ಅಗ್ನಿಜ್ವಾಲಾಕರಾಳಾಯ ಶಶಿಮೌಳಿಧೃತೇ ನಮಃ ನಮೋ ದೇವಾದಿದೇವಾಯ ತ್ರಿನೇತ್ರಾಯ ಮಹಾತ್ಮನೆ ರಕ್ತಪಿಂಗಳ ನೇತ್ರಾಯ ಜಟಾಮಕುಟಧಾರಿಣೆ ಭವಿಷ್ಯದ್ಧೃತಕಾಪಾಲಿವ್ರತಾಯ ಪರಮೇಷ್ಠಿನೇ ತಥಾ ದಾರುವನ ಧ್ವಂಸಕಾರಿಣೇ ವಿಘ್ಮಶೂಲಿನೇ ಧೃತಕಂಕಣ ಭೋಗೀಂದ್ರ
नीलकंठ त्रिशूलिने प्रचंड दंड हस्ताय बड़वाग्निमुखाय च वेदांत वेद्याय नमो यज्ञमूर्ते नमो नमः वेदांत वेद्याय नमो यज्ञमूर्ते नमो नमः दक्षयज्ञ विनाशाय जगद्भयकराय च विश्वेश्वराय देवाय शिवशंभो भवाय च कपर्दिनी कराणाय महादेवाय ते नमः नमो देवादिदेवाय त्रिनेत्राय महात्मने रक्तपिंगलनेत्राय शुक्लाम्बरधरं विष्टुं शशिवर्णं चतुर्भुजं प्रसन्नोदरं ध्यायेश्वरो विघ्नोपशान्ति अगजानन पद्भार्कं गजानन महन्निशमने एकदन्तभक्तानां एकदन्तमुपास्महे नमस्ते अस्तु भगवन् विश्वेश्वराय महादेवाय त्र्यंबकाय त्रिपरांतकाय त्रिकाग्निकालाय कालाग्निरुद्राय नीलकंठाय मृत्युंजयाय सर्वेश्वराय सदाशिवाय श्रीमन्महादेवाय ते नमः तावीग नोड़ता इरतक्कंतद्दु तमिळ्नाडल्लि नाविद्देवे लिंगनिकोटेगे समीपदल्लि कुंदकोटे एंबतक्कंत ग्रामदल्लि ओंदु विशेष पवाडवे सरि ವರ್ಷದ 365 ದಿವಸ ನಿರಂತರವಾಗಿ ಇಲ್ಲಿ ನಂದಿಯ ಬಾಯಲ್ಲಿ ನೀರು ಬರ್ತಕ್ಕಂಥದ್ದು ಈ ಪ್ರಾಂತ್ಯದಲ್ಲಿ ಸಾಕಷ್ಟು ಜನ ಹೇಳ್ತಾರೆ. ಇದನ್ನು ನೋಡಲಿಕ್ಕಾಗಿ, ಇದನ್ನು ದರ್ಶನ ಮಾಡಲಿಕ್ಕಾಗಿ ಮಾಘಮಾಸದ ಈ ಒಂದು ಶುಭ ಮುಹೂರ್ತದಲ್ಲಿ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತಿನ ದಿವಸ ಸಾಕಷ್ಟು ವಿಶೇಷವಾಗಿರ್ತಕ್ಕಂತಹ ತುಂಬ ದೂರಭಾರದಿಂದ ಆಗಮಿಸಿರ್ತಕ್ಕಂತಹ ಭಕ್ತ ಸಾಗರವೂ ಇಲ್ಲಿದೆ. ಎಲ್ಲರ ಸಮ್ಮುಖದಲ್ಲಿ ಈ ಸತ್ಯಾಂಶನ ನಾವು ನೋಡ್ತಾ ಇದ್ದೇವೆ. ಯಾವುದೇ ಆದರೂ ಸಹಿತ ಕೆಲವು ರಹಸ್ಯಗಳನ್ನು ಯಾರೂ ಕಂಡಿಡಲಿಕ್ಕಾಗಲ್ಲ, ಅದೇ ದೈವ ರಹಸ್ಯ. ಆದರೆ ಇಲ್ಲೂ ಸಹಿತ ಈ ನಂದಿಯ ಬಾಯಿನಲ್ಲಿ ವರ್ಷದ 365 ದಿವಸ ಎಂಥ ಬೇಸಿಗೆಯಲ್ಲಾದರೂ ಇದೇ ಪ್ರಕಾರ ನೀರು ಬರ್ತಾನೆ ಇರುತ್ತೆ. ಇಲ್ಲಿ ಜಲೋದ್ಭವ ಆಗ್ತಾ ಇರತಕ್ಕಂಥದ್ದು ಇವತ್ತು ನಿನ್ನೆದಲ್ಲ, ಸುಮಾರು ವರ್ಷಗಳ ಇತಿಹಾಸ. ಈ ಮೇಲ್ಭಾಗದಲ್ಲಿ ಕಟ್ಟಿರ್ತಕ್ಕಂಥದ್ದು ಸ್ವಾಮಿನ ಇಲ್ಲಿ ಶಿವನ ಪ್ರತಿಷ್ಠಾಪನೆ ಇವತ್ತಾಗಿದೆ. ಆದರೆ ಈ ಜಲದ ಮೂಲ ಹೇಗೆ ಬಂತು, ಎಲ್ಲಿಂದ ಬಂತು, ಇದಕ್ಕೆ ಮೂಲ ಏನು, ಇದು ಯಾವುದೂ ಇಲ್ಲಿ ಯಾರಿಗೂ ತಿಳಿದಿಲ್ಲ. ಬನ್ನಿ, ಇನ್ನಷ್ಟು ರಹಸ್ಯಗಳಿದೆ ನೋಡೋಣ. ಅದಕ್ಕೂ ಮುನ್ನ ನಂದಿಕೇಶ್ವರನಿಗೆ ಆರತಿ ಮಾಡೋಣ. ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರ ಭೂಷಣಾಯ ಕರ್ಪೂರ ಕುಂದ ಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ ವೀಕ್ಷಕರ ಕುಂದುಕೋಟೆಯಲ್ಲಿ ನಡೆದಂತ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅಲ್ಲಿ ನೆರೆದಿದ್ದ ಭಕ್ತರನ್ನ ಕುರಿತು ಗುರುಜಿ ಮಾತನಾಡಿದ್ದಾರೆ. ಬನ್ನಿ ಗುರುಜಿ ಏನ್ ಮಾತನಾಡಿದ್ದಾರೆ ಅಂತ ನೋಡೋಣ. ಸನಃ ಪಶ್ಯದತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಃ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುದರಸಿ ತರಸೇ ನಮಃ ಅಗ್ನೇ ತ್ವಂ ಪಾರಯಾನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾಃ ಪೂಷ ಪೃಥ್ವೀ ಬಹುಲಾ ನ ಉರ್ವೀ ಭವಾತೋಕಾಯ ತನಯಾಯ ಶಮ್ಯೋ ವಿಶ್ವಾನಿನೋ ದುರ್ಗಃ ಜಾತವೇದಸ್ಸಿಂಧುನ್ನ ನಾವಾದುರಿದಾತಿ ವರ್ಷಿ ಅಗ್ನೇ ಅತ್ರಿವನ್ಮನಸಾ ಗೃಹಾನೋಸ್ಮಾಕಂ ಬೋಧ್ಯ ಪಿತಾ ತನೂನಾ ಕೃತನಾಜಿತ ಗುಂ ಸಹ ಮಾನ ಮುಗ್ರಮಗ್ನಿ ಗುಂ ಭುವೇಮ ಪರಮಾತ್ ಸದಸ್ತಾತ್ ಸನಃ ಪಶ್ಯದತಿ ದುರ್ಗಾಣಿ ವಿಶ್ವಾಶಾಮದ್ದೇವೋ ಅತಿದುರಿತಾತ್ಯಗ್ನಿಃ ಪ್ರಜ್ಞೋಷಿ ಕವೀಭ್ಯೋ ಅಧ್ವರೇಷು ಸನಾ ಚ ಹೋತಾನವ್ಯಶ್ಚ ಸತ್ಸಿ ಸ್ವಾಂಚಾಹಾಗ್ನೇ ತನುವಂ ಪಿಪ್ರಯ ಸ್ವಾಸ್ಮಭ್ಯಂ ಚ ಸೌಭಗಮಾಯ ಜಸ್ವ ಗೋಭಿರ್ಜುಷ್ಟಮಯುಜೋ ನಿಷಿಕ್ತಂ ತವೇಂದ್ರ ವಿಷ್ಣೋರನು ಸಂಚರೇಮ ಪೃಷ್ಟಮಿ ಸಂವಸಾ ನೋ ವೈಷ್ಣವೀ ಲೋಕ ಇಹ ಮಾನಯಂತ ಓ
नमस्ते स्तु भगवन् विश्वेश्वराय महादेवाय त्र्यंबकाय त्रिपरांतकाय त्रिकाग्निकालाय कालाग्निरुद्राय नीलकंठाय मृत्युंजयाय सर्वेश्वराय सदाशिवाय श्रीमन्महादेवाय नमः। वामदेवाय नमो ज्येष्ठाय नमः श्रेष्ठाय नमः रुद्राय नमः कालाय नमः कलविकरणाय नमः फलविकरणाय नमः बलाय नमः बलप्रमदनाय नमः सर्वभूतगमनाय नमः मनोन्मनाय नमः। सीताराम लक्ष्मण समेत हनुमत समेतनागिरतक्कंत श्रीमद् रामचंद्र स्वामीन मत्तु सांब सदाशिवन वाराही देवीन इवत्तु इल्ली प्रतिष्ठापने माडी ಈ ಒಂದು ವಿಶೇಷವಾಗಿರ್ತಕ್ಕಂತಹ ದೇವಾಲಯವನ್ನು ಲೋಕಾರ್ಪಣೆಗೆ ಸಮರ್ಪಿಸಿರ್ತಕ್ಕಂತಹ ಭಕ್ತ ಸಾಗರಕ್ಕೆ ಮೊದಲನೇದಾಗಿ ಸಾಂಬ ಸದಾಶಿವನ ಸಂಪೂರ್ಣ ಅನುಗ್ರಹ ಇದೆ. ಕರ್ನಾಟಕದ ಕಡಿಭಾಗ ತಮಿಳುನಾಡಲ್ಲಿರ್ತಕ್ಕಂತಹ ಡೆಂಗ್ನಿಕೋಟೆಗೆ ಸಮೀಪ ಇರತಕ್ಕಂತಹ ಕುಂದಕೋಟೆ ಎಂಬತಕ್ಕಂತಹ ಗ್ರಾಮದಲ್ಲಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂತಹದ್ದು ನಿಜಕ್ಕೂ ಬಹಳ ಅದೃಷ್ಟವೇ ಸರಿ. ಈ ಭಾಗದ ನನ್ನ ಕನ್ನಡಿಗರಿಗೂ ಹಾಗೂ ನನ್ನ ತಮಿಳು ಬಾಂಧವರಿಗೂ ವಣಕ್ಕಂ, ನಂದ್ರಿ, ನಮಸ್ಕಾರ. ಗುರುಬ್ರಹ್ಮ, ಗುರುವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಸೃಷ್ಟಿ ಸ್ಥಿತಿ ಲಯ ಇದು ಎಲ್ಲೇ ಹೋದರೂ ಗುರು ಒಬ್ಬನೇ. ಗುರುಗೆ ಜಾತಿ ಮತ ಭೇದವಿಲ್ಲ, ಹಾಗೆ ಯಾವುದೇ ಭಾಷೆ ತಾರತಮ್ಯವಿಲ್ಲ. ಎಲ್ಲ ನನ್ನ ಅಕ್ಕ ತಂಗಿರೇ, ಎಲ್ಲ ನನ್ನ ಅಣ್ಣ ತಮ್ಮಂದರೆ. ಹಾಗೆ ಒಮ್ಮೆ ಶಿವಧ್ಯಾನವನ್ನು ಮಾಡೋಣ. ಯಾಕೆಂದರೆ ಇಂತಹ ತಂಪಾದಂಥ ವಾತಾವರಣದಲ್ಲಿ ಮಾಘಮಾಸದ ಶುಕ್ಲಪಕ್ಷದ ಏಕಾದಶಿಯಂದು ಇವತ್ತು ನಡೀತಾ ಇರತಕ್ಕಂಥ ಈ ಒಂದು ರೋಹಿಣಿ ನಕ್ಷತ್ರದ ಸಂಜಾ ಕಾಲದಲ್ಲಿ ಗೋಧುಳಿ ಲಗ್ನ ಮಹೋತ್ಸವದಲ್ಲಿ ಎಲ್ಲರೂ ಸಹಿತ ಭಗವಂತನ ಪ್ರಾರ್ಥನೆ ಮಾಡೋಣ. ಈ ಸ್ಥಳಕ್ಕೆ ಮತ್ತಷ್ಟು ಶಕ್ತಿ ತರಿಸೋಣ. ನಿಮ್ಮ ಎರಡೂ ಕೈಗಳ ಮೇಲೆ ಎತ್ತಿ ಪರವಾಗಿಲ್ಲ. ಈ ಕ್ಲೈಮೇಟಲ್ಲಿ ಚಪ್ಪಾಳೆ ಬಾರಿಸ್ತಾ ಜೋರಾಗಿ ಚಪ್ಪಾಳೆ ಬಾರಿಸ್ಬೇಕು. ಘಟಸರ್ಪಗಳು ಓಡಾಡಬೇಕಿಲ್ಲಿ. ಚಪ್ಪಾಳೆ ಬಾರಿಸ್ತಾ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು 11 ಸರ್ತಿ ಹೇಳಿ 3 ಬಾರಿ ನಾನು ವಾರಾಹಿಗೆ ಸಂಬಂಧಪಟ್ಟಂತಹ ಮಹಾಲಕ್ಷ್ಮಿ ಮಂತ್ರವನ್ನು ಹೇಳ್ಕೊಡ್ತೇನೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೇ ಶರಣ್ಯೇ ತ್ರ್ಯಂಬಕೇ ಗೌರೀ ನಾರಾಯಣಿ ನಮೋಸ್ತುತೆ. ಓಂ ಧುಂ ದುರ್ಗಾಯೈ ನಮಃ. ಬ್ರಾಹ್ಮೀ ಮಾಹೇಶ್ವರೀ ಕೌಮಾರೀ ವಾರಾಹೀ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಮಹಾತ್ರಿಗುಣಾತ್ಮಿಕ ಶ್ರೀ ದುರ್ಗಾಂ ಪಾಹೀಂ ಪಾಹೀಂ ಪಾಹೀಂ. ಓಂ ನಮಃ ಶಿವಾಯ. ನೀವು ಈ ಮಾಘಮಾಸ ಮುಗಿಯೋದ್ರೊಳಗಾಗಿ ಸಾಧ್ಯವಾದರೆ ಮಾಘಸ್ನಾನವನ್ನು ಮಾಡಿ. 4 ಭಾನುವಾರದ ಮಾಘಸ್ನಾನವೂ ಬಹಳ ವಿಶೇಷ. ಅದರಲ್ಲಿ ಈಗಾಗಲೇ ಒಂದು ಭಾನುವಾರ, ಇನ್ನು ನಾಳೆ ಭಾನುವಾರ ಬಂದರೆ 2ನೇ ಭಾನುವಾರಕ್ಕೆ ಬಂದ್ಬಿಡ್ತು. ಇಲ್ಲಿ ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಇಲ್ಲೂ ಒಂದು ಸ್ನಾನ ಮಾಡಿ ಇಲ್ಲಿರ್ತಕ್ಕಂಥ ಸಾಂಬ ಸದಾಶಿವನಿಗೆ ಮತ್ತು ಮೇಲಿರ್ತಕ್ಕಂಥ ವಾರಾಹಿಗೆ ನಮಸ್ಕಾರ ಮಾಡಿ ಇಲ್ಲಿ ಸಾಧ್ಯವಾದರೆ ಇಲ್ಲೇ ಪ್ರಸಾದವನ್ನು ತಯಾರು ಮಾಡಿ ಆ ಪ್ರಸಾದವನ್ನು ಭಕ್ತರಿಗಂಚಿ ಇಷ್ಟಾರ್ಥಗಳ ಸಿದ್ಧಿಯಾಗಲಿ. ಜೊತೆಗೆ ಇವತ್ತು ಇಲ್ಲಿಗೆ ಬಂದಂತಹ ನನ್ನ ಈ ಸೌಭಾಗ್ಯ ನನಗೆ ನಿಜಕ್ಕೂ ಬಹಳ ಸಂತೋಷವಾಗಿದೆ. ಇಂತಹ ಒಂದು ಎಲ್ಲಿಂದ ಎಲ್ಲಿ ನೋಡಿದ್ರು ಧೂಳಿದೆ ಬೆಟ್ಟ ಇದು. ಈ ಬೆಟ್ಟದಲ್ಲಿ ಅಲ್ಲಿ ನೀರು ಹರಿಯುವಂಥದ್ದು ಸದಾಕಾಲ ನೀರು ಬರೋದು ಅಂದರೆ ಏನು ವಿಶೇಷ ಇದು. ಈ ಕಲಿಯುಗದಲ್ಲೂ ಇಂತಹ ಪವಾಡಗಳಿರೋ ಹೊತ್ತಿಗೆ ಸಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇದೆ. ಎಷ್ಟೇ ಅನ್ಯಾಯಗಳು ಅನ್ಯಾಯಗಳಾಗಲಿ ಅಪಕೀರ್ತಿಗಳಾಗಲಿ ಅಟ್ಟಹಾಸ ಮೆರೆತಿದ್ರು ಇಂತಹ ಪವಾಡ ನಡೆಯುವಂಥ ಸ್ಥಳಗಳಲ್ಲಿ ಮತ್ತಷ್ಟು ಶಕ್ತಿ ಇದೆ. ಇಂತಹ ಶಕ್ತಿ ಸಾನ್ನಿಧ್ಯದ ಸ್ಥಳ
ಇನ್ನಷ್ಟು ಪರಮ ಪವಿತ್ರವಾಗಿರಬೇಕು, ಇನ್ನಷ್ಟು ಪುಣ್ಯಭೂಮಿಯಾಗಿರಬೇಕು. ಇಲ್ಲಿಗೆ ಬರ್ತಕ್ಕಂತಹ ಯಾವೊಬ್ಬ ಭಕ್ತರಿಗಾದರೂ ಅವರ ಕೋರಿಕೆಗಳು ಶೀಘ್ರವಾಗಿ ಸಿದ್ಧಿಸಬೇಕು. ಆ ಸಿದ್ಧಿಸಬೇಕಾದ್ರೆ ಏಕಕಾಲದಲ್ಲಿ ನಾವೆಲ್ಲರೂ ಸಹಿತ ನಾರಾಯಣ ಮಂತ್ರವನ್ನ ಪಠನೆ ಮಾಡಬೇಕು. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಒಳ್ಳೆಯದಾಗಲಿ, ಶುಭಮಸ್ತು. ವೀಕ್ಷಕರೇ, ಗೊರವನಹಳ್ಳಿ ಶ್ರೀ ಉತ್ಸವ ಸೇವಾ ಸಮಿತಿ, ಗಣಪತಿ ನಗರ, ರಾಜಾಜಿನಗರ, ಬೆಂಗಳೂರು. ಇವರು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಗುರುಜಿ ಕೂಡ ಭಾಗಿಯಾಗಿದ್ರು. ಬನ್ನಿ, ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಭಾಗಿಯಾಗೋಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಅಗಜಾನನ ಪದ್ಭಾರ್ಕಂ ಗಜಾನನ ಮಹರ್ನಿಶಂ ಅನೇಕ ದಂತ ಭಕ್ತಾನಾಂ ಏಕದಂತಮಪಾಸ್ಮಹೇ. ಆತ್ಮೀಯ ಅಭಿಮಾನಿ ದೇವರುಗಳೇ, ತಾವೆಲ್ಲ ಈ ಮಾಘಮಾಸದ ವಿಶೇಷವಾಗಿರ್ತಕ್ಕಂಥ ಈ ಶುಭ ದಿನ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ತುಳಸಿಯ ಅರ್ಚನೆ, ಅದಕ್ಕೆ ಸಂಬಂಧಪಟ್ಟಂಥ ರೀತಿ ಅಚ್ಚುಕಟ್ಟಾದಂತಹ ಅನುಷ್ಠಾನವನ್ನು ಮಾಡೋಣ. ದಯವಿಟ್ಟು ತಾವೆಲ್ಲ ಕೂತ್ಕೊಳ್ಳಿ. ನೀವು ಕೂತಂಥ ಸ್ಥಳಕ್ಕೆ ನಿಮಗೆ ಸಂಕಲ್ಪ ಮಾಡಿಸ್ಲಿಕ್ಕೆ ನಾನೇ ಹತ್ತಿರ ಬರ್ತೇನೆ, ಕೂತ್ಕೊಳ್ಳಿ. ಕಲಿಯುಗದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂದರೆ ಅದು ವಿಷ್ಣುವಿನ ಆರಾಧನೆ ಅಂತ ಹೇಳ್ತಾರೆ. ಅದರಲ್ಲೂ ಮಾಘಮಾಸದಲ್ಲಿ, ಈ ಮಾಘಮಾಸದ ಶುಭ ಮುಹೂರ್ತದಲ್ಲಿ ಹರಿಹರನ್ನ, ಇತ್ತ ಶಿವ ಅತ್ತ ವಿಷ್ಣು, ಶಿವನ್ನ ಮತ್ತು ವಿಷ್ಣುವಿನ ಏಕಕಾಲದಲ್ಲಿ ಅನುಷ್ಠಾನವನ್ನು ಮಾಡಿದ್ರೆ ಜನ್ಮದಾರಭ್ಯ ಇರತಕ್ಕಂಥ ಪ್ರಾರಬ್ಧ ಕರ್ಮ ಖಂಡಿತ ದೂರ ಆಗತ್ತೆ. ನೋಡಿ, ಇವತ್ತಿನ ಕಾಲಧರ್ಮದಲ್ಲಿ ಕಾಲಘಟ್ಟದಲ್ಲಿ ನಡೀತಾ ಇರತಕ್ಕಂತಹ ಅನುಷ್ಠಾನಗಳು, ದಿನಂಪ್ರತಿ ನಡೀತಾ ಇರತಕ್ಕಂತಹ ಸಾಕಷ್ಟು ವಿವಿಧವಾಗಿರ್ತಕ್ಕಂತಹ ಅನುಷ್ಠಾನಗಳನ್ನು ತಾವೆಲ್ಲರೂ ನೋಡ್ತಾ ಇದ್ದೀರಿ. ಆದರೆ ಏನಾದರೂ ಒಂದಿಷ್ಟು ಸಂಪಾದನೆ ಮಾಡಬೇಕು ಅಂದರೆ ಅದು ಇಂತಹ ಪುಣ್ಯ ಮಾರ್ಗದಿಂದ ಮಾತ್ರವೇ ಸಾಧ್ಯ. ಇವತ್ತು ನಾವೇನನ್ನು ಸಂಪಾದನೆ ಮಾಡಿದ್ದೀವೋ ಅದೇ ನಮ್ಮ ಮುಂದಿನ ಬೆಳಕಾಗುವಂತಹದ್ದು. ಹಾಗೆ ನಮ್ಮ ಮನೆ ಮಕ್ಕಳಿಗೆ ಸಂಸ್ಕಾರದ ಅರಿವು ಬೇಕು. ಪ್ರತಿಯೊಬ್ಬರೂ ಈ ಮಾಘಮಾಸದಲ್ಲಿ ಮಾಡಬಹುದಾದ ಅನುಷ್ಠಾನಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಶಾಸ್ತ್ರಬದ್ಧವಾಗಿ ಮಾಡೋಣ. ಈಗ ಸಂಕಲ್ಪನ ಪ್ರಾರಂಭಿಸೋಣ. ಆದರೆ ಅದಕ್ಕೂ ಮುನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಆಸನದಲ್ಲಿ ತಾವು ಕೂತ್ಕೊಳ್ಳಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಸಮಿತಿ, ಉತ್ಸವ ಸಮಿತಿಯವರು ಆಯೋಜಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪೂಜಾ ಕಾರ್ಯಕ್ರಮನ ಈಗ ಪ್ರಾರಂಭಿಸೋಣ. ಪ್ರಾರಂಭಿಸೋದಕ್ಕೂ ಮುನ್ನ ಎಲ್ಲರೂ ಇಲ್ಲಿರ್ತಕ್ಕಂತಹ ಕಾರ್ಯಕರ್ತರು ತುಳಸಿಯನ್ನು ಕೊಡ್ತಾರೆ. ಕೊಟ್ಟಂತಹ ತುಳಸಿನ ದಳವಾಗಿ ಬಿಡಿಸ್ಕೊಳ್ಳಿ, ಅದಕ್ಕೆ ಅರ್ಚನೆ ಸಂಕಲ್ಪವನ್ನು ಮಾಡಿಸ್ತಾರೆ. ನೀವು ಕೂತಂಥ ಸ್ಥಳದಲ್ಲೇ ನಿಮ್ಮ ಮುಂಭಾಗದಲ್ಲಿ ಶ್ರೀನಿವಾಸನ ಪಾದ ನಿಮ್ಮ ಮುಂಭಾಗದಲ್ಲಿದೆ ಅಂತಕ್ಕಂಥದ್ದನ್ನು ಮನಸ್ಸಲ್ಲಿ ತಂದುಕೊಳ್ಳಿ. ಯಾಕೆಂದರೆ ಭಗವಂತ ಇಲ್ಲದ ಸ್ಥಳವೇ ಇಲ್ಲ, ಎಲ್ಲವೂ ನಾವು ಆತನ ಅಡಿಯಲ್ಲಿದ್ದೇವೆ, ಆತನ ಪಾದ ನಮ್ಮ ಮುಂಭಾಗದಲ್ಲಿದೆ ಅಂಥೇಳಿ ತುಳಸಿನ ಒಂದೊಂದೇ ತುಳಸಿ ದಳವನ್ನು ನಿಮ್ಮ ಮುಂಭಾಗದಲ್ಲಿ ಒಂದು ತಟ್ಟೆನೋ ಅಥವಾ ಭಗವಂತನ ಫೋಟೋವೋ ಅಥವಾ ಏನು ನಿಮಗೆ ಅವರು ಕೊಟ್ಟಿದ್ದಾರೋ ಅದರ ಮೇಲೆ ಹಾಕಿ ಲಾಸ್ಟ್ಗೆ ಒಂದು ತಟ್ಟೆ ನಿಮ್ಮ ಮುಂದೆ ಬರುತ್ತೆ. ಆಗ ಆ ನೀವು ಅರ್ಚನೆ ಮಾಡಿರ್ತಕ್ಕಂಥ ತುಳಸಿ ಎಲ್ಲವನ್ನೂ ಸಹಿತ ಅದಕ್ಕೆ ಹಾಕಿದ್ರೆ ಅದೇ ತುಳಸಿಯನ್ನು ತಂದು ಇಲ್ಲಿ ನಾವು ಶ್ರೀನಿವಾಸನ ಪಾದಕ್ಕೆ ಅರ್ಪಣೆ ಮಾಡ್ತೀವಿ. ಸಾಧ್ಯವಾದಷ್ಟು ಅಚ್ಚುಗಟ್ಟಾಗಿ ನಿಧಾನಕ್ಕೆ ನಾವು ಹೇಳಿಕೊಡ್ತಕ್ಕಂಥ ಅನುಷ್ಠಾನವನ್ನು ಕ್ರಮದಿಂದ ಭಕ್ತಿಯಿಂದ ಮಾಡಿ, ಭಕ್ತಿಯೊಂದೇ ಭಗವಂತನಿಗೆ ನಮಗೆ ಸಮೀಪದಲ್ಲಿ ಸಿಗುವಂಥದ್ದು. ದೇಹ ದಂಡಿಸಿ ಕೆಲಸ ಮಾಡ್ತಾ ಭಗವಂತನ ಧ್ಯಾನವನ್ನು ಮಾಡಿದ್ರೆ ಇಷ್ಟಾರ್ಥಗಳು ಶೀಘ್ರವಾಗಿ ಕಾರ್ಯಸಿದ್ಧಿ ಆಗುತ್ತೆ. ಒಳ್ಳೆಯದಾಗಲಿ. ಪ್ರಥಮದಲ್ಲಿ ಗಣಪತಿನ ಪ್ರಾರ್ಥನೆ ಮಾಡ್ತಕ್ಕಂತಹದ್ದು. ಎಲ್ಲರೂ ಹೂವ ಅಕ್ಷತೆ ಕಾಳನ್ನ ಕೈಲಿಟ್ಕೊಳ್ಳಿ, ಅಥವಾ ನಾಲ್ಕು ತುಳಸಿ ದಳವನ್ನು ನಿಮ್ಮ ಅಂಗೈಯಲ್ಲಿಟ್ಕೊಳ್ಳಿ. ಗಣಪತಿನ ಪ್ರಥಮದಲ್ಲಿ ಪ್ರಾರ್ಥನೆ ಮಾಡಿ, ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮಪಾಸ್ಮಹೇ.
ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹೆ ತನ್ನೋ ದಂತೆ ಪ್ರಚೋದಯಾತ್. ಓಂ ಗಂ ಗಣಪತೇ ನಮಃ. ನಿಮ್ಮ ತಟ್ಟೆಯ ಮುಂಭಾಗದಲ್ಲಿ ಕಳಶವನ್ನು ಇಟ್ಕೊಂಡಿರೋ ಸ್ಥಳ ಅಥವಾ ಪ್ರತ್ಯೇಕವಾಗಿ ಗಣಪತಿ ಪಾದಕ್ಕೆ ಇಡ್ತಾ ಇದ್ದೀವಿ ಅಂತ ಹೇಳಿ ಗಣಪತಿ ಪಾದದ ಮೇಲೆ ಹೂವು ಅಕ್ಷತೆಗಳು ಇಟ್ಟಿದ್ದೀವಿ ಅನ್ನೋ ಸಂಕಲ್ಪವನ್ನು ನೀವು ಮಾಡಿಕೊಂಡು ಮನಸ್ಸಲ್ಲಿ ನಿಮ್ಮ ಮುಂದೆ ಗಣಪತಿ ಕೂತಿದ್ದಾನೆ ಅನ್ನೋ ಒಂದು ಸಂಕಲ್ಪವನ್ನು ತಂದುಕೊಂಡು ಆ ಹೂವು ಅಕ್ಷತೆ ಅಲ್ಲಿಟ್ಟು ನಮಸ್ಕಾರ ಮಾಡಿ. ಇದಾದ ನಂತರ ನಾವು ಪ್ರತಿಯೊಂದು ಕಾಲಕಾಲಕ್ಕೂ ಒಂದೊಂದು ಅನುಷ್ಠಾನಗಳ ಬಗ್ಗೆ ಹೇಳ್ತಿದ್ದೇವೆ. ಈ ಅನುಷ್ಠಾನ ನಾನು ಹೇಳಬೇಕಾದರೂ ಅನುಷ್ಠಾನವನ್ನು ನೀವು ಮಾಡಬೇಕಾದರೆ ನಿಮ್ಮ ತಂದೆ ತಾಯಿ ನಿಮ್ಮ ಕಾರಣ. ಹೇಳಬೇಕಾದ್ರೆ ನನಗೂ ನನ್ನ ತಂದೆ ತಾಯಿಯೇ ಕಾರಣ. ಅವರೇ ಇಲ್ಲ ಅಂದರೆ ಸೃಷ್ಟಿಯಲ್ಲಿ ಯಾರೂ ಇಲ್ಲ. ಹಾಗಾಗಿ ಮೊದಲು ನಾವು ಆದ್ಯತೆ ಕೊಡಬೇಕಾದ್ದು ತಂದೆ ತಾಯಿಗೆ. ಮನಸ್ಸಲ್ಲಿ ಸಂಕಲ್ಪ ಮಾಡಿ, ಅವರ ಆಶೀರ್ವಾದ ನಮಗಿದೆ, ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಅವರ ಆಶೀರ್ವಾದದೊಂದಿಗೆ ಇವತ್ತು ಈ ಅನುಷ್ಠಾನ ಮಾಡ್ತಿದ್ದೀವಿ ಅನ್ನೋ ಒಂದು ಸಂಕಲ್ಪವನ್ನು, ದೃಢವಾದ ಸಂಕಲ್ಪ ಅಲ್ಲಿ ಮಾಡಿ. ತಂದೆ ತಾಯಿ ಆಶೀರ್ವಾದ ಆದ ನಂತರ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ನಾವು ಹೇಳ್ಕೊಡ್ತಕ್ಕಂಥ ಸಂಕಲ್ಪವನ್ನ ತಾವು ಹೇಳ್ಕೊಳ್ಬಹುದು. ಕರಾತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಮುದಾ ಕರಾತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕ ರಕ್ಷಕಂ ಕಲಾಧರಾವತಂಸಕಂ ವಿಲಾಸಿ ಲೋಕ ರಕ್ಷಕಂ ಅನಾಯಕೈಕ ನಾಯಕಂ ವಿನಾಶಿತೇ ಭದೈತ್ಯಕಂ ಅನಾಯಕೈಕ ನಾಯಕಂ ಕಳಶಂ ಗಂಧಾಕ್ಷತ ಪತ್ರ ಶ್ರೀಹಿರಭ್ಯಶ್ಚ ಇದೀ ಪ್ರಥಮಾಂಗ ಮಹಾಗಣಪತಿ ಪೂಜಾಂಗರಿಶ್ಚೇ. ಹೂವು ಅಕ್ಷತೆ ಕಾಳು ತೆಗೆದುಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಕಳಶದ ಮೇಲೆ ಅಕ್ಷತೆಯಿಂದ ಪೂಜೆ ಮಾಡ್ತಾ ಬನ್ನಿ. ಓಂ ಗಂ ಗಣಪತೇ ನಮಃ. ಸುಮುಖಾಯ ನಮಃ. ತಾಪಿ ವಾಸ ಚಿದಾನಂದಿಲಾಸ ನವ ಕೇಳಿ ವಿಕಾಸ ವಾತಾಪಿ ವಾಸ ಚಿದಾನಂದಹಾಸ ಲೀಲಾ ವಿಲಾಸ ನವ ಕೇಳಿ ವಿಕಾಸ ಸುಪ್ರಭಾತ ಗೀತೆಯನ್ನು ಹಾಡುವೆನ ಸ್ವಾಮಿ ಕೇಳು ಹೇ ಪ್ರಭು ನೀನು. ಈಗ ಇವತ್ತಿನ ಸಂಕಲ್ಪದ ಒಂದು ವಿಶೇಷವಾದಂತಹ ಈ ಸುಂದರವಾದ ಕ್ಷಣಕ್ಕೆ ಸಾಕಷ್ಟು ಹೊತ್ತು ಬೆಳಗಿನಿಂದ ಎಲ್ಲರೂ ಕಾದಿದ್ದೀರಿ. ಇನ್ನೇನು ಅರ್ಚನೆ, ಮಹಾಕುಂಕುಮ ಅರ್ಚನೆ ಪ್ರಾರಂಭವಾಗುತ್ತೆ. ನಿಮ್ಮ ಬಳಿ ಕುಂಕುಮಾರ್ಚನೆಗೆ ಕುಂಕುಮ ಯಥೇಚ್ಛವಾಗಿದ್ದರೆ ಕುಂಕುಮಾರ್ಚನೆ ಮಾಡಿ, ಪುಷ್ಪ ಜಾಸ್ತಿ ಇದ್ರೆ ಪುಷ್ಪಾರ್ಚನೆ ಮಾಡಿ, ಹಾಗೆ ತುಳಸಿ ಸಾಕಷ್ಟು ಇದ್ರೆ ತುಳಸಿಯಿಂದ ಅರ್ಚನೆ ಮಾಡಿ. ನಮ್ಮಲ್ಲೂ ಸಾಕಷ್ಟು ತುಳಸಿ ಇದೆ, ತುಳಸಿಯಿಂದಲೂ ಅರ್ಚನೆ ಮಾಡೋಣ. ಓಂ ಮೃದಭಾಂಗ ಶ್ರೀಮದ್ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಲಕ್ಷ್ಮೀ ಅರ್ಚನ ಪೂಜಾಂಗರಿಷ್ಯೇ. ಓಂ ಐಂ ಹ್ರೇಂ ಶ್ರೀಂ. ಓಂ ಮೂಲ ಪ್ರಕೃತಿಯೇ ನಮಃ. ಓಂ ವಿಕೃತಿಯೇ ನಮಃ. ಓಂ ಸರ್ವಜ್ಞಾಯೇ ನಮಃ. ಓಂ ಸರ್ವಭೂತ ಪ್ರದಾಯೇ ನಮಃ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೇ ಶಂಖಚಕ್ರ ಗದಾಹಸ್ತೇ ಮಹಾಲಕ್ಷ್ಮೀ ನಮೋಸ್ತುತೇ. ನಮಸ್ತೆ ಗರುಡಾರೂಢೇ ಕೋಲಾಸುರ ಭಯಂಕರೀ ಸರ್ವ ಪಾಪ ಹರೇ ದೇವೀ ಮಹಾಲಕ್ಷ್ಮೀ ನಮೋಸ್ತುತೇ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟ ಭಯಂಕರೀ ಸರ್ವದುಃಖ ಹರೇ ದೇವೀ ಮಹಾಲಕ್ಷ್ಮೀ ನಮೋಸ್ತುತೇ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ.
ರಾಜಾಜಿನಗರದಲ್ಲಿ ನಡೆದಂತ ಶ್ರೀ ಮಹಾಲಕ್ಷ್ಮೀ ಅಮ್ಮನವರ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವೆಂಕಟೇಶ್ವರನಿಗೆ ಸಾಮೂಹಿಕ ತುಳಸಿ ಪೂಜೆಯನ್ನ ನೆರವೇರಿಸಲಾಯಿತು. ಗುರುಜಿಯವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತು. ವೀಕ್ಷಕರೇ, ಬನ್ನಿ ಆ ದೃಶ್ಯವನ್ನ ನಾವು ಕೂಡ ನೋಡ್ಕೊಂಡು ಬರೋಣ. ಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಭಕ್ತೈ ಚ ದೇವಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಎಲ್ಲರೂ ಹೂ ಅಕ್ಷತೆಗಳು ಕೈಲಿಟ್ಕೊಳ್ಳಿ. ಓಂ ಗಣಾನಾಂತ್ವ ಗಣಪತಿ ಗಂಭವಾಮಹೇ ಕವಿಂಗವೇನಾನ ಭವಷ್ಟಮಸ್ತವಂ ಜೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪರಾನ ಶೃಣ್ವನ್ನೋ ಲಭಸೇ ರಸಾರನಾ ಸ್ವಾಮಿನ್ಯಾಃ ಸುಸ್ತಮಂತರಾರ್ಥಾಸ್ತಬಲಾ ಸಂತರ್ಭವಂತೋ ಮಹಾಂತೋ ರುಣಂತೋ ಅಷ್ಟೋ. ಸ್ವಾಮಿನ್ಯಾಃ, ಸ್ವಾಮಿಗೆ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡಲಿಕ್ಕೆ ಭಕ್ತರಿಗೂ ಭಗವಂತನಿಗೂ ತುಂಬಾ ಹತ್ತಿರದ ಒಂದು ಸೇವೆ ಇದೆ. ಆ ಸೇವೆನೇ ಗೋವಿಂದನ ನಾಮಸ್ಮರಣೆ. ಆ ಗೋವಿಂದನ ನಾಮಸ್ಮರಣೆ ಒಂದೇ ಭಗವಂತನಿಗೆ ವೇದ ಮಂತ್ರ ತಂತ್ರ ಯಂತ್ರ ಇದೆಲ್ಲವನ್ನೂ ಸಹಿತ ದೂರ ಮಾಡಿದ್ರೂ ಒಮ್ಮೆ ನಾವು ಶರಣಾಗತರಾಗಿ ಗೋವಿಂದ ಅಂದ್ರೆ ಸಾಕು,
ಓಡಿ ಬಂದು ಸಲಹುತಕ್ಕಂತಹ ಶ್ರೀನಿವಾಸ. ಅಂತಹ ಶ್ರೀನಿವಾಸನಿಗೆ ಗೋವಿಂದ ನಾಮಸ್ಮರಣೆ 11 ಬಾರಿ ನಾವು ಗೋವಿಂದವನ್ನು ಹೇಳೋಣ. ಎರಡೂ ಕೈಗಳನ್ನು ಮೇಲೆತ್ತಿ ಗೋವಿಂದನ ನಾಮಸ್ಮರಣೆ ಹೇಳಿ. ಗೋವಿಂದ ಗೋವಿಂದ, ಕೈ ಮೇಲೆತ್ತಿ ಪರವಾಗಿಲ್ಲ, ದೇವರ ಮುಂದೆ ನಾಚಿಕೆ ಬಿಟ್ಟರೆ ಪ್ರಯೋಜನ ಇಲ್ಲ. ಗೋವಿಂದ ಹರೆ ಗೋವಿಂದ ಶ್ರೀನಿವಾಸ ಗೋವಿಂದ, ಗೋವಿಂದ ಹರೆ ಗೋವಿಂದ ಶ್ರೀವೆಂಕಟೇಶ್ವರ ಗೋವಿಂದ, ಗೋವಿಂದ ಹರೆ ಗೋವಿಂದ ಶ್ರೀನಿವಾಸ ಗೋವಿಂದ, ಗೋವಿಂದ ಹರೆ ಗೋವಿಂದ ಶ್ರೀ ಭಕ್ತವತ್ಸಲ ಗೋವಿಂದ, ಗೋವಿಂದ ಹರೆ ಗೋವಿಂದ ಶ್ರೀನಿವಾಸ ಗೋವಿಂದ, ಗೋವಿಂದ ಹರೆ ಗೋವಿಂದ ಶ್ರೀವೆಂಕಟೇಶ ಗೋವಿಂದ. ಏಡುಕೊಂಡಲವಾಡ ವೆಂಕಟಪ್ಪಣ ಗೋವಿಂದ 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 ಗೋವಿಂದ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವುವು, ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವುವು. ಸುಲಭದ ಮುಕುತಿಗೆ ಸುಲಭನೆಲ್ಲೆನಿಸುವ, ಸುಲಭದ ಮುಕುತಿಗೆ ಸುಲಭನೆಲ್ಲೆನಿಸುವ, ಜಲರುಘನಾಭನ ನೆನೆ ಮನವೇ ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವು. ಸ್ನಾನವನರಿಯೇನು ಮೌನವನರಿಯೇನು ಧ್ಯಾನವನರಿಯೇ ಬೇಡ. ಹಾಗೆ ನಮ್ಮ ಅಗರಬತಿ ಪಾರ್ಟ್ನರ್ಸ್ ಮೋಕ್ಷ ಅಗರಬತಿ ವೀಕ್ಷಕರೇ, ಶನಿವಾರದ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮವನ್ನ ಮುಂದುವರಿಸೋಣ ಅಲ್ವಾ? ಓಂ ಸರ್ವಮಂಗಳ ಮಾಂಗಲ್ಯಂ ಶಿವೇ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರಿಂಬಕೇ ಗೌರಿ ನಾರಾಯಣೀ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹರಿಂ ಕರಾಸನ ಗರ್ಭಿದಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ಪ್ರಸದಾಂ ಧೌತಾಂ ತನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸರ್ಗಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ವರಕಲಾಂ ಶ್ರೀಚಕ್ರಸಂಚಾರಿಣೀಂ. ಓಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ಮಹಾಲಲಿತಾಂ ಬಲಾತ್ರಿಪುರಸುಂದರೀ ನಮಃ. ಲಲಿತಾಂಬಲ ತ್ರಿಪುರ ಸುಂದರಿ ದೇವತಾ ಪ್ರೀತ್ಯರ್ಥಂ. ಇವತ್ತಿನ ದಿನದ ವಿಶೇಷತೆಗಳನ್ನು ಸಾಕಷ್ಟು ಮಾಹಿತಿಗಳನ್ನು ಇವತ್ತು ಸಹಿತ ಇದೆ. ದಿನಂಪ್ರತಿ ಸಮಸ್ಯೆಗಳ ಸೆರೆಮಾಲೆ ಸಾಕಷ್ಟಿದ್ದಾಗಲೂ ಅದಕ್ಕೆ ಪರಿಹಾರಗಳಂತಕ್ಕಂಥದ್ದು ಅಷ್ಟಕ್ಕಷ್ಟೇ ಇದ್ದೇ ಇರುತ್ತೆ. ಒಂದು ಸಮಸ್ಯೆ ಅಂತ ಹುಟ್ಟಿದ್ರೆ ಅದರ ಹಿಂದೆ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಸಮಸ್ಯೆ ಬಂದಾಗ ಕುಗ್ಗಬಾರದು, ಧೈರ್ಯದಿಂದ ಅದನ್ನು ಹೆದರಿಸುವಂತಹ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಇರಬೇಕು. ಹಾಗೆ ಸಮಸ್ಯೆ ಇಲ್ಲದಂತಹ ವ್ಯಕ್ತಿ ಯಾರು? ಪ್ರತಿಯೊಬ್ಬರಿಗೂ ಸಮಸ್ಯೆ ಇದೆ. ಸಮಸ್ಯೆ ಅಂತಕ್ಕಂಥದ್ದು, ಕಷ್ಟ ನಷ್ಟ ಅಂತಕ್ಕಂಥದ್ದು, ತಾನಿರ್ತಕ್ಕಂತಹ ರೀತಿ ನೀತಿಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣ್ತಾ ಇರ್ತಾರೆ. ಉದ್ಯೋಗಕ್ಕಾಗಿ ಹೊರಟಂತಹ ವ್ಯಕ್ತಿ ಬೆಳಗ್ಗೆ ತನ್ನ ನಿತ್ಯ ಕರ್ಮಾನುಷ್ಠಾನವನ್ನು ಮುಗಿಸ್ಕೊಂಡು ಉದ್ಯೋಗಕ್ಕೆ ಹೊರಟ್ರೆ ಸಂಜೆ ಪುನಃ ಮನೆಗೆ ಬಂದು ಸೇರೋ ತನಕ ಯಾವ ಸಮಸ್ಯೆ ಹೇಗೆ ಯಾವಾಗ ಯಾವ ಕಾಲದಲ್ಲಿ ಏನು ಎದುರಿಸಬೇಕಾಗುತ್ತೋ ಅನ್ನುವಂತಹ ಆಲೋಚನೆಗಳನ್ನು ಪ್ರತಿಯೊಬ್ಬ ವ್ಯಕ್ತಿ ಆಲೋಚನೆ ಮಾಡ್ತಾನೆ. ಹಾಗೆ ಉದ್ಯೋಗ ಕೊಡತಕ್ಕಂಥ ಮಹಿಳೆ, ಹೆಣ್ಣುಮಗಳು, ತಾಯಿ ಮನೆಯಲ್ಲಿ ಆ ತಾಯಿ ಪ್ರತಿ ದಿವಸದ ನಿತ್ಯ ಕರ್ಮಾನುಷ್ಠಾನಗಳನ್ನೆಲ್ಲವನ್ನು ಮುಗಿಸಿ ಮನೆಗಿರ್ತಕ್ಕಂತಹ ಜನ ಎಲ್ಲರಿಗೂ ಸಹಿತ ಅದಕ್ಕೆ ಬೇಕಾದ ಬೆಳಗಿನ ಪದಾರ್ಥಗಳನ್ನು ಮಾಡಿ ಮಧ್ಯಾಹ್ನಕ್ಕೂ ಸಹಿತ ಮಧ್ಯಾಹ್ನದ ಪ್ರಸಾದವನ್ನು ಸಹಿತ ಅಡಿಗೆ ಮಾಡಿಟ್ಟು ನಂತರ ಕೆಲಸ ಕೊಡುವಂಥ ರೀತಿ, ಪುನಃ ಅಲ್ಲಿ ಕೆಲಸವನ್ನು ಮಾಡಿ ಸ್ವಲ್ಪ ತಡವಾದರೆ ಅಲ್ಲಿರ್ತಕ್ಕಂಥ ಅವ್ರ ಹತ್ರ ನಿಂದನೆ ಮಾತುಗಳನ್ನು ಕೇಳಿ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ ಸಂಜೆ ಮನೆಗೆ ಬರಬೇಕಾದ್ರೆ ಇನ್ನು ತಿರುಗಿ ರಾತ್ರಿ ಊಟಕ್ಕೆ ತಯಾರು ಮಾಡಬೇಕು. ಮನೆಗೆ ಬಂದಂತಹ ಮಕ್ಕಳಿಗೆ ಹಾಲು ಕಾಫಿ ಟೀ ಏನಿದೆ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಒಂದು ಹೆಣ್ಣಿನ ಪಾತ್ರ ಎಷ್ಟು ದೊಡ್ಡದು ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಹೆಣ್ಣು ಗಂಡಿಗೆ ಸರಿಸಮಾನವಾಗಿ ಜೀವನದುದ್ದಕ್ಕೂ ತಾನು ಶ್ರಮದಿಂದ ಪರಿಶ್ರಮದಿಂದ ಪಟ್ಟು ಕಷ್ಟ ಸುಖ ಅನ್ನೋದಿರ ಮಳೆ ಗಾಳಿ ಅನ್ನೋದಿರ ಪ್ರತಿಯೊಂದು ಸಹಿತ ಹಿಂದೆ ಸರ್ವತ್ರಿಕವಾಗಿ ಪ್ರತಿಯೊಬ್ಬ ಹೆಣ್ಮಕ್ಕಳು ಮದುವೆಯಾಗಿ ಹೋಗುತ್ತಾ ಹೆಣ್ಮಕ್ಕಳು ಏನಪ್ಪಾ ಅಂದರೆ ಕೆಲಸ
ಮನೆಯನ್ನ ಶುದ್ಧೀಕರಿಸ್ತಕ್ಕಂಥದ್ದು, ಮನೆಯಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೊಳ್ತಕ್ಕಂಥದ್ದು, ಬಂದಾಗ ಯಜಮಾನರಿಗೆ ಒಂದಿಷ್ಟು ಅಡಿಗೆ ಪ್ರಸಾದವನ್ನು ಮಾಡಿಕೊಡುವಂಥದ್ದು. ಆದರೆ ಇವತ್ತಿನ ಕಾಲಧರ್ಮ ಸರಿಸಮಾನವಾದಂತಹ ದುಡಿಮೆ, ಸರಿಸಮಾನವಾದಂತಹ ಕೆಲಸ, ಹೆಣ್ಣಿವತ್ತು ಅಸಾಧ್ಯವಾದ ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಇನ್ನೂ ಒಂದು ಪಟ್ಟು ಗಂಡಿಗಿನ ಹೆಣ್ಣೆ ಸಾಕಷ್ಟು ಒಂದು ಹೆಜ್ಜೆ ಮುಂದೆ ಹಾಕಿ ಎಲ್ಲ ರಂಗಗಳಲ್ಲೂ ನಾನಿದ್ದೇನೆ, ನಾನು ಈ ಕೆಲಸವನ್ನು ನಿಭಾಯಿಸಬಲ್ಲೆ ಅನ್ನತಕ್ಕಂಥ ಒಂದು ಚೈತನ್ಯ ಶಕ್ತಿಯಾಗಿ ಇವತ್ತು ಓಡಾಡ್ತಿದ್ದಾಳೆ ತಾಯಿ. ಆದರೆ ಅತಿಯಾದಂತಹ ವೇಗ, ಬೆಳಗಿನ ನಿತ್ಯ ಕರ್ಮಾನುಷ್ಠಾನಗಳನ್ನು ಮುಗಿಸ್ಕೊಂಡು ಯಜಮಾನರು ಹಾಸಿಗೆಯಿಂದ ಹೇಳೋದಕ್ಕೆ ಮುಂಚಿತವಾಗಲೇ, ಹಾಸಿಗೆಯಿಂದ ಇದು ಹೇಳೋಕ್ಕಿಂತ ಮುಂಚಿತವಾಗಿ ಕಾಫಿ ಟಿಫನ್ನು ಅದೇನು ಬೇಕೋ ವ್ಯವಸ್ಥೆಗಳು ಮಾಡಿ ಬೆಳಿಗ್ಗೆ 7:00 ತನ್ನ ಡ್ಯೂಟಿ ಕೆಲಸವನ್ನು ಮುಗಿಸಿ ಇನ್ನೂ ಯಜಮಾನರು 8-9 ಗಂಟೆ ಹೊರಡೋಂಗಿದ್ರೆ ಇವರು 7:00 ಮನೆ ಬಿಡ್ತಕ್ಕಂಥ ಹೆಣ್ಮಕ್ಳು ಸಾಕಷ್ಟು ಜನ ಇದ್ದಾರೆ. ಆ ಬಸ್ ಹಿಡಿದು ಆ ಬಸ್ಸಲ್ಲಿ ಜಾಗ ಇರುತ್ತೋ ಬಿಡುತ್ತೋ ಫುಟ್ಬಾತಲ್ಲಿ ನಿಂತ್ಕೊಂಡು ಒಂದಲ್ಲ ಒಂಥರ ಕಷ್ಟಗಳನ್ನು ಅನುಭವಿಸಿ ಆ ಬಸ್ಸಲ್ಲಿ ಕಡೆಯ ಭಾಗದಲ್ಲಿ ನಿಂತು ಒಂದೊಂಥರ ಅಲ್ಲ ಸಮಸ್ಯೆಗಳು ಹೆಣ್ಮಕ್ಕಳಲ್ಲಿ ಇರ್ತಕ್ಕಂಥದ್ದು. ಇಷ್ಟೆಲ್ಲ ನೋವನ್ನು ಅನುಭವಿಸ್ಕೊಂಡು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕಷ್ಟ ಬಿದ್ದು ದುಡಿದು ಮನೆಗೆ ಬರ್ತಾ ಇದ್ದರೆ ಅದರಲ್ಲಿ ನಿಂದನೆ ಮಾತುಗಳನ್ನು ಕೇಳುವಂತಹ ಇನ್ನೊಂದಷ್ಟು ಹೆಣ್ಣುಮಕ್ಕಳಿದ್ದಾರೆ. ಹೊಟ್ಟೆಪಾಡಿಗಾಗಿ, ಸಂಸಾರದ ಏಳಿಗೆಗಾಗಿ, ಸಂಸಾರದಲ್ಲಿರ್ತಕ್ಕಂಥ ಕಷ್ಟಗಳನ್ನು ಹೊಡೆದೋಡಿಸಿ ಸರಿಸಮಾನವಾದಂಥ ದುಡಿಮೆ ಮಾಡಿ 4-6 ಕಾಸು ಯಜಮಾನರ ಜೊತೆ ಜೊತೆ ಸೇರಿಸಿ ಏನೋ ಒಂದಿಷ್ಟು ಸಂಸಾರಕ್ಕೆ ಅನುಕೂಲ ಮಾಡಬೇಕು ಅಂತೇಳಿ ಬೆಳಗಿನಿಂದ ಸಾಯಂಕಾಲದವರೆಗೂ ಬೆವರು ಸುರಿಸಿ ಕಷ್ಟಪಡ್ತಕ್ಕಂಥ ಹೆಣ್ಣುಮಕ್ಕಳಿಗೂ ನಿಂದನೆ ಮಾತುಗಳನ್ನು ಕೇಳಿದಾಗ ಈ ಜೀವನನೇ ಬೇಡಪ್ಪ, ಭಗವಂತ ನನಗೆ ಸಾಕು ಮಾಡಯ್ಯ ಈ ಜೀವನ ಅಂತ ಹೇಳಿ ಸಾಕಷ್ಟು ಜನ ಹೆಣ್ಣುಮಕ್ಕಳು ಬೆಳಗಿನಿಂದ ಸಾಯಂಕಾಲದವರೆಗೂ ದುಡಿದು ಸಾಯಂಕಾಲ ಕಣ್ಣ ನೀರು ಹಾಕ್ಕೊಂಡು ಮನೇಲಿ ಕೂತ್ಕೊಳ್ಳುವಂಥ ಹೆಣ್ಣುಮಕ್ಕಳು ಸಾಕಷ್ಟು ಜನ ಇದ್ದಾರೆ. ಆದರೆ ಪ್ರತಿಯೊಬ್ಬರಿಗೂ ಒಂದು ಪರಿಹಾರ ಅಂತಿದೆ. ಜೊತೆಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಯಾರೇ ಒಬ್ಬರಾದರೂ ಸಹಿತ ಇನ್ನೊಬ್ಬರನ್ನ ನಿಂದನೆ ಮಾಡಿದಿರ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ರೀತಿ ಸ್ವಲ್ಪ ಮಾತ್ರ ಧೈರ್ಯದಿಂದ ಅದನ್ನು ಮಾಡಿಬಿಟ್ರೆ ಸಾಕು, ಆ ಸಂಸಾರ, ಆ ಒಂದು ಕುಟುಂಬ, ಆ ಪರಿವಾರದಲ್ಲಿರ್ತಕ್ಕಂಥ ಹೆಣ್ಣುಮಕ್ಕಳು ಯಾರೊಬ್ಬರಾದರೂ ಸಹಿತ ಹೆಣ್ಣಾಗಲಿ ಗಂಡಾಗಲಿ ಜೊತೆಯಲ್ಲಿರ್ತಕ್ಕಂಥವ್ರು ಇನ್ನೊಬ್ಬರ ಕಷ್ಟ ಸುಖದ ಬಗ್ಗೆ ಸ್ವಲ್ಪ ಅರಿವನ್ನು ಮೂಡಿಸ್ಕೋಬೇಕು. ಹೆದರಿಕೆಯಿಂದ, ಅಂಜಿಕೆಯಿಂದ ತಾವು ಮಾಡದಿರತಕ್ಕಂತಹ ತಪ್ಪುಗಳಿಗೆ ತಲೆಬಗ್ಸಿ ಇಲ್ಲೋ ಒಂದು ಕಡೆ ಭಯದ ವಾತಾವರಣದಿಂದ ಎಷ್ಟೋ ಜನ ಹಸಿವು ನೀಗ್ತಾ ಇದ್ದಾರೆ, ಪ್ರಾಣ ತೆಕ್ಕೊಳ್ತಾ ಇದ್ದಾರೆ. ತಾವು ಸಹಿತ ನನಗೂ ಬೇಡ, ನನ್ನ ಮಕ್ಕಳು ಇರೋದು ಬೇಡ ಅಂಥೇಳಿ ಎಲ್ಲರೂ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದಾರೆ. ಇಂತಹ ಪರಿಸ್ಥಿತಿಗಳನ್ನು ನಾವು ಮೇಲಿಂದ ಮೇಲೆ ನೋಡ್ತಾನೆ ಇದ್ದೀವಿ, ಸಾಕಷ್ಟು ಕಡೆ ಇದೆ. ಹಾಗೆ ಸಂಸಾರ ಅಂತಕ್ಕಂತಹ ಈ ಸಾಗರದಲ್ಲಿ ಮುಣುಗಕ್ಕೂ ಆಗ್ದಿರಾ, ತೇಲಕ್ಕೂ ಆಗ್ದಿರಾ, ಸಾಕಷ್ಟು ಜನ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರಲ್ಲೂ ಸಮಸ್ಯೆ ನೋಡ್ತಿದ್ದಾರೆ. ಒಬ್ಬರನ್ನೊಬ್ರು ಕೂತು ಅರ್ಥ ಮಾಡ್ಕೊಳಕ್ ಆಗದಂತಹ ಪರಿಸ್ಥಿತಿ ಎದುರಾದಾಗ ಇಬ್ರು ಡೈವರ್ಸ್ ಅಂತಕ್ಕಂಥದ್ದನ್ನ ವಿಚ್ಛೇದನ ಪತ್ರಗಳಿಗೆ ಅಪೇಕ್ಷೆ ಪಟ್ಟು ಕೋರ್ಟ್ ಹತ್ರ ಅಲ್ಲಿತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ವಿಚ್ಛೇದನ ಪತ್ರಕ್ಕಾಗಿ ಹೊಡೆದಾಡ್ತಕ್ಕಂತಹ ಕುಟುಂಬಗಳು ಸಾಕಷ್ಟಿದೆ. ಇನ್ನು ಮದುವೆ ಆಗಿ ಒಂದು ತಿಂಗಳು ತುಂಬಿರೋದಿಲ್ಲ, ಹಾಕಿರ್ತಕ್ಕಂಥ ಚಪ್ರದ ಹಸಿರು ಇನ್ನೂ ಅದು ಒಣಗಿರೋದಿಲ್ಲ. ಆಗಲೇ ವಿಚ್ಛೇದನ ಪತ್ರಕ್ಕಾಗಿ ಕೋರ್ಟ್ ಬಳಿ ಅಲ್ಲಿತಾ ಇರತಕ್ಕಂಥ ಸಂಸಾರಗಳು ಸಾಕಷ್ಟು ಜನ ಇದ್ದಾರೆ. ಯಾತಕ್ಕಾಗಿ ಈ ಸಮಸ್ಯೆಗಳು? ಈ ಸಮಸ್ಯೆಗೆ ಒಂದು ಸೂಕ್ತ ಪರಿಹಾರ ಬೇಕಿದೆ. ಮದುವೆಯ ಮುಹೂರ್ತ ಭಾಗ, ಆ ಮುಹೂರ್ತ ಇರತಕ್ಕಂತಹ ಕಾಲ, ಮದುವೆ ಆದ ನಂತರ ಅವರು ಇರಬೇಕಾದಂತಹ ರೀತಿ ನೀತಿಗಳು, ಒಂದು ಹೆಣ್ಣು ಗಂಡು ಎರಡು ಕಡೆ ಸಂಬಂಧಗಳು ಸೇರಿ ನಡೆಸುವಂತಹ ಈ ಮದುವೆ, ಮದುವೆಯಲ್ಲಿ ಬಂದು ಒದಗತಕ್ಕಂತಹ ಸಮಸ್ಯೆಗಳು, ಮದುವೆ ಅಂತ ಪ್ರಾರಂಭವಾದಂತಹ ಮೊದಲನೇ ಕ್ಷಣ, ವಧುವರನ್ನು ನೋಡತಕ್ಕಂತಹ ಮೊದಲನೇ ಕ್ಷಣ, ಅಲ್ಲಾಗ್ತಕ್ಕಂತಹ ವ್ಯತ್ಯಾಸಗಳು ಏನಾದರೂ ಇದೆಯಾ, ಅಥವಾ ಆ ಎರಡೂ ಪರಿವಾರಗಳು ಕೂತು ಆಲೋಚನೆ ಮಾಡಿ ಮಾಡಬೇಕಾದಂತಹ ಕೆಲವು ನಿಯಮವಾದಂತಹ ಅನುಷ್ಠಾನಗಳಲ್ಲಿ ಏನಾದರೂ ಲೋಪ ಬರ್ತಾ ಇದೆಯಾ, ಈ ವಿಚಾರವನ್ನು ತಿಳ್ಕೊಳ್ಬೇಕಾಗಿದೆ. ವೀಕ್ಷಕರೇ, ಶನಿವಾರದ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮವನ್ನ ಮುಂದುವರಿಸೋಣ ಅಲ್ವಾ? ಸಮಸ್ಯೆಗಳಂತಕ್ಕಂತಹದ್ದು ಶುರುವಾಗುವಂಥದ್ದೇ ಸಣ್ಣ ಪುಟ್ಟ ಸಮಸ್ಯೆಗಳಿಂದ. ಆ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಬೇರೊಬ್ಬರು ಅದಕ್ಕೆ ಸೊಪ್ಪು ಹಾಕ್ದಿರ, ಬೇರೊಬ್ಬರು ಅದರ ಕಡೆ ಗಮನ ಕೊಡದಿರಿದ್ರೆ ದೊಡ್ಡ ಕಲಹವಾಗಲಿ ಸಣ್ಣದಾಗಲಿ ಅದು ಅಲ್ಲಿಂದಲೇ ಅವರು ಸಾಲ್ವ್ ಮಾಡ್ಕೊಳ್ತಾರೆ. ಆದರೆ ಸಮಸ್ಯೆ ಅಂತ ಬಂದಾಗ ಮಧ್ಯದಲ್ಲಿ ಮತ್ತೊಬ್ಬರು ಮೂಗು ತೋರಿಸಿ ಅವರಿಗೆ ನ್ಯಾಯ ಪಂಚಾಯಿತಿ ಮಾಡಲಿಕ್ಕೆ ಹೊರಟಾಗ ಆಗ ಸಮಸ್ಯೆ ಅದು ಕಡಿಮೆ ಆಗೋದಿಲ್ಲ, ಜಾಸ್ತಿ ಆಗುತ್ತೆ. ಏನೇ ಬಂದರೂ ಸಹಿತ ನಿಮ್ಮಿಬ್ಬರ ಮಧ್ಯದಲ್ಲಿ ಬಂದೋದಕ್ಕಂಥ ಸಮಸ್ಯೆಗಳಿಗೆ ನೀವೇ ಬಗೆಹರಿಸ್ಕೊಳ್ಬೇಕು, ನೀವೇ ಪರಿಹರಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನು ಈ ಕಡೆ ಅತ್ತೆ ಮಾವಾಗಲಿ ಅಥವಾ ತಾಯಿ ತಂದೆ ಆಗಲಿ ಇಬ್ಬರೂ ಅದನ್ನು ತಿಳಿಸ್ಬೇಕಾಗತ್ತೆ. ಆದರೂ ಈ ವಿಚಾರವಾಗಿ ಇವತ್ತಿನ ದಿವಸ ಸಾಕಷ್ಟು ಮಾಹಿತಿಯನ್ನು ನಿಮಗೆ ಕೊಡಬೇಕಾಗಿದೆ. ಯಾಕೆಂದರೆ ಇಲ್ಲಿ ದುಡುಕಿ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಸಮಂಜಸವಲ್ಲ. 18-22 ವರ್ಷ, 26 ವರ್ಷ ಚಿಕ್ಕ ವಯಸ್ಸಿಂದ ಹೆಣ್ಮಗಳನ್ನು ಶ್ರದ್ಧೆಯಿಂದ ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ಮನೆ ಮಹಾಲಕ್ಷ್ಮಿ ಥರ ಚೆನ್ನಾಗಿ ಸಾಕಿರ್ತೀರಿ. ಸಾಕಿದಾದ ನಂತರ ಆ ಮಗುಗೆ ಏನು ಸಣ್ಣದಾದಂಥ ಒಂದು ನೋವಾದರೂ ಸಹಿತ ನಿಮಗೆ ತಡ್ಕೊಳ್ಳೋದಕ್ಕಾಗಲ್ಲ.
ಒಪ್ಕೊಳ್ಳುವಂತ ವಿಚಾರನೆ. ಹಾಗಂತ ಹೆಣ್ಮಕ್ಕಳನ್ನ ಮನೆಯಲ್ಲೇ ಇಟ್ಕೊಳ್ಳೋಕ್ಕಾಗುದಿಲ್ಲ, ಮತ್ತೊಬ್ಬರ ಮನೆ ಬೆಳಗ್ತಕ್ಕಂತಹ ಮಹಾಲಕ್ಷ್ಮಿ ಆಗ್ಬೇಕು ಆ ಮಗು. ಆದರೆ ಸಮಸ್ಯೆ ಅಂತ ಬಂದಾಗ ಆ ಸಮಸ್ಯೆಯ ಬಾಧೆಯನ್ನು ತಟ್ಕೊಳ್ಳೋಕ್ಕಾಗದಿರಾ ಪ್ರಾರಂಭದಿಂದಲೇ ಆ ಹೆಣ್ಮಕ್ಕಳು ಏನಾದರೂ ಬಂದು ತವರ ಮನೆಯಲ್ಲಿ ತನ್ನ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಾಗ ನೀವು ಮಾಡಬೇಕಾದ್ದು ಅದಕ್ಕೆ ಸಾಧ್ಯವಾದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಆಲಿಸಿ, ಈ ಉಳಿದಂಥದ್ದನ್ನು ನಮಗೂ ನಿಮಗೂ ಇದರ ಬಗ್ಗೆ ಸಂಬಂಧವಿಲ್ಲ ಅಂತ ಸ್ವಲ್ಪ ನಿರ್ಲಕ್ಷ್ಯತನ ಮಾಡಬೇಕು. ಯಾಕೆಂದರೆ ನಿಮ್ಮ ಮನೆ ಮಗ ವಸ್ತು, ನಿಮ್ಮ ಮನೆ ಮಗಳು ಇವತ್ತು ಸಡನ್ನಾಗಿ ಒಂದು ಹೆಜ್ಜೆ ತೀರ್ಮಾನ ತೆಗೆದುಕೊಂಡು ಏನಾದರೂ ಬೇರೆ ಥರ ತೀರ್ಮಾನ ತೆಗೆದು ಹೊರಗಡೆ ಹೆಜ್ಜೆ ಇಟ್ಟುಬಿಟ್ರೆ ಜೀವನ ಪರ್ಯಂತ ಅವಳ ಮೇಲೆ ಬರತಕ್ಕಂತಹ ಕಳಂಕ ಇದೆಯಲ್ಲ ಅದು ಸಾಮಾನ್ಯವಾದ್ದಲ್ಲ. ನಿಜಕ್ಕೂ ನೋವು ಅನುಭವಿಸ್ತಕ್ಕಂಥ ಹೆಣ್ಣುಮಕ್ಕಳಿಗೂ ಸಹಿತ ಸ್ವಲ್ಪ ದಿವಸ ಧೈರ್ಯ ತುಂಬಿ ಆ ವಾಸ್ತುಗೃಹದಲ್ಲಿ ಬಿಡಬೇಕು. ಇಲ್ಲಿ ಫಸ್ಟು ತಪ್ಪು ಎಲ್ಲ ಆಗುತ್ತೆ, ಎಲ್ಲಿ ಸಮಸ್ಯೆ ಪ್ರಾರಂಭ ಆಗುತ್ತೆ ಅನ್ನೋದರ ಸೂಕ್ಷ್ಮತೆಗಳನ್ನು ನಾವು ತಿಳ್ಕೊಳ್ಳೋಣ. ಈಗ ಮನೆಯಲ್ಲಿ ಬಾಲ್ಯದಿಂದ ನಾವು ಮದುವೆ ಮಾಡಿಕೊಡೋ ತನಕ ಈ ಮಧ್ಯದಲ್ಲಿ ನಮ್ಮ ಹೋಟೆಲ್ ಹುಟ್ಟಿರ್ತಕ್ಕಂಥ ಹೆಣ್ಣುಮಕ್ಕಳನ್ನು ನಾವು ಬೇಕಾದ್ದೆಲ್ಲವನ್ನು ಸಹಿತ ಕೊಡಿಸ್ತಾ ಒಂದು ದಿವಸ ಅವ್ರಿಗೆ ಏನಾದರೂ ಸರಿಯಾಗಿ ನಾವು ಅವರು ಮಾತಿಗೆ ನಾವು ಸ್ಪಂದಿಸಲಿಲ್ಲ ಅಂದರೆ ಕೋಪ ಮಾಡಿಕೊಂಡು ರೂಮ್ ಬಾಗಿಲು ಹಾಕ್ಕೊಂಡು ಸೇರಿಕೊಳ್ತಾರೆ ಅಥವಾ ಅವ್ರ ಮುಖ ಸಪ್ಪು ಮಾಡಿಕೊಳ್ತಾರೆ, ಆ ನಗು ಮುಖವನ್ನು ತೋರಿಸೋದಿಲ್ಲ. ಅಂಥದ್ದು ಹೊಸದಾದಂಥ ಜಾಗಕ್ಕೆ ಕಾಲಿಟ್ಟಾಗ, ಹೊಸ ಬದುಕನ್ನು ನೋಡೋಕೆ ಹೋದಾಗ, ಅಲ್ಲಿ ನನ್ನವರೇ ಅಂತ ನನ್ನವರು ಅಂತಕ್ಕಂಥವ್ರು ಯಾರೂ ಇಲ್ಲದೀರ, ಹೊಸ ಜೀವನಕ್ಕೆ ಕಾಲಿಟ್ಟು ಬೆಳಗಿನ ಕಾಫಿಯಿಂದ ಹಿಡಿದು ರಾತ್ರಿ ಮಲಗುವ ಊಟ ಅಂದರೆ ರಾತ್ರಿ ಮಲಗುವ ಮುಂಚಿತವಾಗಿ ಊಟ ಮಾಡೋ ತನಕ ಎಲ್ಲವೂ ಹೊಸದಾದಂಥ ಅವರ ಸಮಯಗಳನ್ನು ಮೀರಿ ಹೋಗುವಂಥದ್ದು. ತವ್ರ ಮನೆಯಲ್ಲಿದ್ದಾಗ, ತಾಯಿ ಮನೆಯಲ್ಲಿದ್ದಾಗ ಬೆಳಗ್ಗೆ ಎದ್ದು 8 ಗಂಟೆಗೆ ಎದ್ದೇಳೋದು ಅಥವಾ 9 ಗಂಟೆಗೆ ಎದ್ದೇಳೋದು ಅಥವಾ 7 ಗಂಟೆಗೆ ಎದ್ದರೂ ಸಹಿತ ಸರಿಯಾದ ಸಮಯಕ್ಕೆ ಕಾಫಿ ತಂದುಕೊಡೋಕ್ಕಾಗದೆ ಅಲ್ಲಿ ಯಾರೂ ಕಾಫಿ ತಂದುಕೊಡಲ್ಲ. ಅಥವಾ ಅತಿ ಪ್ರೀತಿಯಿಂದ ತಾಯಿ ತಂದುಕೊಡ್ಬೋದು, ಅಥವಾ ತಂದೆಯೇ 18 ವರ್ಷ ಮಗಳಿಗೂ ಸಹಿತ ತಂದೆ ಕಾಫಿ ತಂದುಕೊಟ್ಟು ಎದ್ದೇಳಮ್ಮ ಮಗಳೇ ಕಾಫಿ ಕುಡಿ ಅಂತ ಹೇಳುವಂಥ ಪದ್ಧತಿ. ಇವೆಲ್ಲದಕ್ಕೂ ಒಗ್ಗಿರುವಂತಹ ಈ ದೇಹ, ಈ ಮನಸ್ಸು ಸಡನ್ನಾಗಿ ನೀನೇ ಎದ್ದು ಕಾಫಿ ಮಾಡಿ ಆ ಮನೆಯಲ್ಲಿರ್ತಕ್ಕಂಥವ್ರಿಗೆಲ್ಲ ಕಾಫಿ ಕೊಡಬೇಕಾಗುತ್ತೆ ಅಂದಾಗ ಸ್ವಲ್ಪ ಮಟ್ಟಿಗೆ ಬೆಳಗ್ಗೆ ಪ್ರಾರಂಭದಲ್ಲೇ ಮನಸ್ಸಿಗೆ ನೋವು ಶುರುವಾಗುತ್ತೆ. ಇದು ಒಂದು ಭಾಗ. ಆದರೆ ಇನ್ನು ತನ್ನ ಸ್ವೇಚ್ಛೆ ಪ್ರಕಾರ ಟಿಫನ್ ಮಾಡಲಿಕ್ಕಾಗುವುದಿಲ್ಲ, ತನ್ನ ಇಷ್ಟದ ಪ್ರಕಾರ ಉಪ್ಪು ಖಾರ ಹಾಕಿ ಊಟ ಮಾಡಲಿಕ್ಕಾಗುವುದಿಲ್ಲ. ಕಾರಣ, ಆ ಮನೆಯಲ್ಲಿ ಏನಾದರೂ ಡಯಾಬಿಟಿಸು ಅಥವಾ ಇನ್ನೇನಾದ್ರೂ ಸಮಸ್ಯೆಗಳು, ಮತ್ತೊಂಥರ ವ್ಯತ್ಯಾಸಗಳು, ಅಥವಾ ಅಲ್ಲಿರೋರ ನಾಲಿಗೆಗೆ ತಕ್ಕನಾದಂತಹ ರುಚಿಕರವಾದಂತಹ ಪದಾರ್ಥವನ್ನು ಮಾಡಿದಾಗ ನಿನ್ನ ರುಚಿಗೆ ತಕ್ಕಾದಂತಹ ಪದಾರ್ಥವನ್ನು ನೀನು ಮಾಡ್ಕೊಳ್ಳಿಕ್ಕಾಗಲ್ಲ. ಅಥವಾ ಒಂದು ಮನೆಯಲ್ಲಿ 2 ಪದಾರ್ಥ ಮಾಡಿಕೊಂಡು ಅತ್ತೆ ಮಾವನಿಗೆ ಗಂಡನಿಗೆ 1 ಪದಾರ್ಥವನ್ನು ಬಡಿಸಿ ನಿನಗೆ ಬೇಕಾದಂಥ ರೀತಿ 1 ಪದಾರ್ಥವನ್ನು ಊಟ ಮಾಡಲಿಕ್ಕಾಗೋದಿಲ್ಲ. ನೀನಲ್ಲಿ ಕಾಂಪ್ರೂವ್ ಆಗಬೇಕು, ಅಲ್ಲಿನ ಪರಿಸರಕ್ಕೆ ತಕ್ಕ ಹೊಕ್ಕೋಬೇಕು, ಅಲ್ಲಿನ ಪರಿಸರದಲ್ಲಿ ಯಾರು ಏನು ಆಹಾರವನ್ನು ತೆಗೆದುಕೊಳ್ತಾರೋ ಅದೇ ಆಹಾರದಲ್ಲಿ ಭಾಗಿಯಾಗಿ ನೀನು ಆಹಾರವನ್ನು ತೆಗೆದುಕೋಬೇಕು. ಅಲ್ಲಿ ನಿನ್ನ ಮನಸ್ಸಲ್ಲಿ ಸ್ವಲ್ಪ ನೋವು ಶುರುವಾಯಿತು. ತಂದೆ ತಾಯಿ ಮನೆಗಿದ್ದಾಗ ನಿನ್ನ ಸ್ವೇಚ್ಛೆಯಿಂದ ನೀನು ಧರಿಸ್ತಕ್ಕಂಥ ವಸ್ತ್ರಗಳು, ನಿನ್ನ ಅಲಂಕಾರ, ನಿನ್ನ ಸೌಂದರ್ಯಕ್ಕೆ ಬೇಕಾದಂಥ ರೀತಿ, ನೀನು ನಡ್ಕೊಳ್ತಕ್ಕಂಥ ರೀತಿ ನೀತಿಗಳು, ನಿನ್ನ ಫ್ರೆಂಡ್ ಸರ್ಕಲ್ಲು, ನಿನ್ನ ಮನಸ್ಥಿತಿ, ನಿನ್ನ ಎಲ್ಲವೂ ಸ್ವೇಚ್ಛೆ. ಆದರೆ ಗಂಡನ ಮನೆಗೆ ಬಂದ ತಕ್ಷಣ ಎಲ್ಲಕ್ಕೂ ಕಡಿವಾಣ ಬಿದ್ದುಬಿಡುತ್ತೆ. ಇಲ್ಲಿ ಗಂಡನೇ ಸರ್ವಸ್ವ, ಗಂಡನ ತಂದೆ ತಾಯಿ, ಇಲ್ಲಿ ಅಪ್ಪ ಅಮ್ಮನಿಗೆ ನೀನು ಬೆಲೆ ಎಷ್ಟು ಕೊಡ್ತಾ ಇರ್ತೀವೋ ಇಲ್ವೋ. ಯಾಕೆಂದರೆ ಬಹಳಷ್ಟು ಸ್ವಂತ ನಂದು ಅಂತಕ್ಕಂಥದ್ದು, ಆ ಸ್ವತಂತ್ರತೆ, ಆ ಪ್ರೀತಿ ವಿಶ್ವಾಸ, ಅಪ್ಪ ಅಮ್ಮನ ನೋಡಿದಾಗ ಅದರ ಸಿಗದಂತಹದ್ದು, ಇಲ್ಲಿ ಅತ್ತೆ ಮಾವ ನೋಡಿದ ತಕ್ಷಣ ಅಲ್ಲಿ ಭಯದ ವಾತಾವರಣ ಆಟೋಮೆಟಿಕ್ಕಾಗಿ ಶುರುವಾಗುತ್ತೆ. ಆಗ ನನ್ನನ್ನು ದಂಡಿಸುವಂಥವ್ರು, ನನ್ನ ಮೇಲೆ ಹಕ್ಕು ಚಲಾಯಿಸುವಂಥವ್ರು, ಅಥವಾ ನನ್ನ ಮೇಲೆ ಒಂದಿಬ್ಬರು ನಿಂತಿದ್ದಾರೆ ಕೆಲಸ ಹೇಳೋದಕ್ಕೆ ಅಂಥೇಳಿ ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದಂಥ ರೀತಿ ಒಂದು ಸಂಕಲ್ಪ ಕೂತ್ಕೊಳ್ಳುತ್ತೆ. ಆಗ ಅವರು ಮಾತಾಡಲಿ ಮಾತಾಡದಿರ ಇದ್ದರೂ ಸಹಿತ ಹೆಣ್ಣುಮಕ್ಕಳ ಮನಸ್ಸಲ್ಲಿ ಎಲ್ಲೋ ಒಂಥರ ಭಯದ ವಾತಾವರಣ ಶುರುವಾಗುತ್ತೆ. ತನ್ನ ಮನೆಯಲ್ಲಿ ಸ್ವತಂತ್ರವಾಗಿದ್ದಂತಹ ಹಕ್ಕಿ ಒಂದು ಗೂಡಿನ ಒಂದು ಪಂಜರದಲ್ಲಿ ಸಿಕ್ಕಿದಂತಹ ಹೆಣ್ಣಾಗುತ್ತಾಳೆ, ಒಂದು ಪಂಜರಕ್ಕೆ ಸೇರ್ಕೊಂಡ್ಬಿಡ್ತಾಳೆ. ಆದರೆ ಈ ಪಂಜರ ಅಂದ್ಕೊಳ್ದಿರ ಇದೇ ನನ್ನ ಸ್ವತಂತ್ರವಾದಂತಹ ಜಾಗ ಅಂತ ಹೇಳ್ಕೊಂಡು ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸನ್ನು ಗೆಲ್ಲಲಿಕ್ಕೆ ಪ್ರಯತ್ನಿಸಬೇಕು. ಆ ವ್ಯಕ್ತಿಗಳ ಮನಸ್ಸನ್ನು ಗೆಲ್ಲಲಿಕ್ಕೆ ಪ್ರಯತ್ನಿಸುವಂತಹ ಗುಣ ಒಂದು ಹೆಣ್ಣಿಗಿದೆ. ನದಿ ಎಷ್ಟು ದೊಡ್ಡದಾಗಿರ್ತಕ್ಕಂಥ ನದಿ ಇರ್ಬೋದು, ಸಣ್ಣ ನದಿ ಇರ್ಬೋದು, ಉಗಮ ಅಂತಕ್ಕಂಥದ್ದು ನದಿಯ ಉಗಮ ಬಹಳ ಸಣ್ಣದು. ನೀವೆಲ್ಲೇ ನೋಡಿ, ಯಾವುದೇ ತೀರ್ಥಕ್ಷೇತ್ರಗಳಲ್ಲಿ ನೋಡಿ, ಇಲ್ಲಿ ಹುಟ್ಟತಕ್ಕಂಥದ್ದೇ ಜಲ, ಇಲ್ಲಿ ಹುಟ್ಟತಕ್ಕಂಥ ನದಿ ಅಂತ ಹೇಳ್ತಾರೆ. ಭಗೀರಥಿ ನದಿ ಇರ್ಬೋದು, ಸರಸ್ವತಿ ನದಿ ಇರ್ಬೋದು, ಕಾವೇರಿ ನದಿ ಇರ್ಬೋದು, ಎಲ್ಲವೂ ಸಹಿತ ಉಗಮ ಸ್ಥಳ ತುಂಬ ಚಿಕ್ಕದು. ಹೋಗ್ತಾ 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 ಅದು ಬೃಹದಾಕಾರವಾಗಿಬಿಡುತ್ತೆ, ತುಂಬ ದೊಡ್ಡದಾದಂತಹ ನದಿ ಪ್ರವಾಹವನ್ನೇ ಹರ್ಕೊಂಡು ಬರುವಂಥ ರೀತಿ ಆಗುತ್ತೆ. ಆದರೆ ಕೊನೆಗೆ ಸೇರಿದಲ್ಲಿ ಕೊನೆಗೆ ಸೇರ್ತಕ್ಕಂಥದ್ದೇ ಸಮುದ್ರ ರಾಜನ ಬಳಿ. ಸಮುದ್ರ ಅಂತಕ್ಕಂಥದ್ದು ಗಂಡು, ನದಿ ಅಂತಕ್ಕಂಥದ್ದು ಹೆಣ್ಣು. ಇನ್ನು ಹೆಣ್ಣುಮಕ್ಕಳು ತವ್ರ ಮನೆಯಲ್ಲಿ ಜನಿಸ್ತಕ್ಕಂಥವ್ರು ಅಂದರೆ ಅಪ್ಪ ಅಮ್ಮ ಹೆಣ್ಣುಮಕ್ಕಳು, ಆ ಹೆಣ್ಣುಮಕ್ಕಳು ಮದುವೆ ಮಾಡಿಕೊಟ್ಟ ನಂತರ ಯಾವಾಗ ಹೆಣ್ಣುಮಗುವಿನ ಕೈನ
ಆ ಪುರುಷನ ಎದುರ ಗಂಡನ ಕೈ ಇಡ್ತಾರೋ ಅದರ ಪೂರ್ಣ ಜವಾಬ್ದಾರಿ ಆ ಹೆಣ್ಣುಮಗಳನ್ನು ಸಂರಕ್ಷಣೆ ಮಾಡತಕ್ಕಂಥದ್ದು ಅವಳ ಸುಖ ದುಃಖ ಕಷ್ಟ ನಷ್ಟ ಏನಿದೆ ಎಲ್ಲವೂ ಸಹಿತ ನಿನ್ನ ಜವಾಬ್ದಾರಿ ಅಂತ ಹೇಳಿ ಅವರು ಪಾಣಿಗ್ರಹಣ ಕಾಲದಲ್ಲಿ ಕೊಡ್ತಕ್ಕಂಥದ್ದು ಎಲ್ಲರನ್ನೂ ತೊರೆದು ಗಂಡನ ಮನೆಗೆ ಬಂದಂತಹ ಹೆಣ್ಣುಮಗನ್ನ ಈ ಮನೆ ಪರಿಸರದಲ್ಲಿರ್ತಕ್ಕಂಥವ್ರು ಸಹಿತ ನೋಡ್ಕೊಳ್ಬೇಕಾದ ರೀತಿನೀತಿಗಳಿದೆ ಇವರು ದರ್ಬಾಳಿಕೆ ಮಾಡಿ ನಮ್ಮ ಮನೆಗೆ ಒಂದು ಕೆಲಸ ದುಡುಗಿನೋ ಅಥವಾ ನಮ್ಮ ಮನೆಗೆ ಒಬ್ಬರನ್ನ ಕೆಲಸದವ್ರನ್ನ ತಂದಿದ್ದೀವಿ ಅಂತನೋ ಅಥವಾ ನನ್ನ ಸುಖದ ಸುಪ್ಪತ್ತಿಗೆ ನನ್ನ ಪಕ್ಕದಲ್ಲಿ ಬಂದಿರತಕ್ಕಂಥ ಶ್ರೀಮತಿ ಅಂತನೋ ಅಥವಾ ಮತ್ತೇನೋ ಒಂದು ತರಹದಲ್ಲಿ ನಾವು ಬಹಳ ಕೇವಲವಾಗಿ ನಾವು ಹೆಣ್ಣನ್ನು ನೋಡಿದ್ದೆ ಆದರೆ ನಿಜಕ್ಕೂ ಆ ಮನೆ ದಾರಿದ್ರ್ಯತರವಾಗಿಬಿಡುತ್ತೆ ಹೆಣ್ಣು ಮನೆಯ ಕಣ್ಣು ಸೂರ್ಯನ ಕಿರಣ ಮನೆಗೆ ಬರಬೇಕಾದ್ರೆ ಮನೆಗೆ ಸೂರ್ಯನ ಕಿರಣ ಬಿದ್ದರೆ ಆ ಮನೆ ಶ್ರೇಯಸ್ಕರವಾಗಿರ್ತಕ್ಕಂಥದ್ದು ಅದು ಸೂರ್ಯನ ಕಿರಣ ಮನೆ ಬಾಗಿಲಿಗೆ ಬರಬೇಕಾದ್ರೆ ಬಾಗಿಲಿಂದ ಮನೆ ಒಳಗಡೆ ಬರಬೇಕಾದ್ರೆ ಬೆಳಗ್ಗೆ ಹೆಣ್ಣು ಮಗಳು ಬೆಳಗ್ಗೆ ಬೇಗ ಎದ್ದು ಬಾಗಿಲನ್ನು ತೆಗೆದು ಸೂರ್ಯನ ಕಿರಣವನ್ನು ಸ್ವಾಗತಿಸಬೇಕು ಅದಾದ ನಂತರ ಮನೆಯ ಮುಂಭಾಗ ಸ್ವಚ್ಛ ಮಾಡಬೇಕು ಅದಾದ ನಂತರ ಮನೆಯೆಲ್ಲ ಶುದ್ಧೀಕರಿಸಿ ಇನ್ನು ಮನೆಯಿಂದ ಪತಿದೇವರ ಹಾಸಿಗೆಯಿಂದ ಎದ್ದೇಳಕ್ಕೆ ಮೊದಲು ಕಾಫಿ ತೆಗೆದುಕೊಂಡು ನಿಂತ್ಕೊಳ್ತಾರೆ ಇಷ್ಟು ಆತ್ಮೀಯತೆಯಿಂದ ನಂದು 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 ಅಂತಿರ್ತಕ್ಕಂಥ ಆ ನಂದು ಅನ್ನೋ ಭಾವನೆಯಲ್ಲೇ ತುಂಬಿ ತುಳಿತಿರ್ತಕ್ಕಂಥ ಹೆಣ್ಣು ಮಕ್ಕಳ ಬದುಕಲ್ಲೂ ಸಹಿತ ಕಣ್ಣೀರು ಹಾಕಿಸುವಂಥ ಕೆಲಸ ಕೆಲವರು ಪುರುಷರು ಮಾಡಿಸ್ತಾರೆ ಜೊತೆಗೆ ಕೆಲವು ಅತ್ತೆ ಮನೆಯಲ್ಲೂ ಸಹಿತ ಇದು ನಡೀತಾ ಇದೆ ಆದರೆ ಇದಕ್ಕೂ ಒಂದು ಪರಿಹಾರ ಬೇಕಿದೆ ನಿಮ್ಮ ಮನೆ ಮಗಳು ಇನ್ನೊಬ್ಬರ ಮನೆಗೆ ಹೋಗಿ ದೀಪ ಹಚ್ಚಬೇಕಾದ್ರೆ ಆ ಮನೆಯಲ್ಲೇ ನಡೀತಕ್ಕಂಥದ್ದೇನು ಬೇರೊಬ್ಬರ ಮನೆಯಿಂದ ಹೆಣ್ಣುಮಗಳನ್ನು ನಿಮ್ಮ ಮನೆಗೆ ತಂದು ನೀವೀ ಸುಖ ಸಂತೋಷದ ಮಧ್ಯದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅನ್ಯೋನ್ಯತೆ ಇಲ್ದಿರಾ ಬೇರೊಂದು ಸಮಸ್ಯೆಯನ್ನು ಸೃಷ್ಟಿಸ್ತಾ ಇರ್ತಕ್ಕಂಥ ರೀತಿ ಏನು ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ ಯಾಕೆಂದರೆ ಹೆಣ್ಣು ಈ ಮನೆಯಿಂದ ಇನ್ನೊಂದು ಮನೆಗೆ ಹೋದ್ರೆ ಅಲ್ಲಿ ದೀಪ ಹಚ್ಚಿ ಬೆಳಗಿಸಬೇಕು ಆ ಮನೆಯಿಂದ ಈ ಮನೆಗೆ ದೀಪ ಹಚ್ಚಿ ಆ ಮನೆಯಿಂದ ಈ ಮನೆಗೆ ಹೆಣ್ಣುಮಗಳು ಬಂದಾಗ ಈ ಮನೆಯನ್ನು ಸಹಿತ ವೃದ್ಧಿಸಬೇಕು ಇಲ್ಲೂ ಅಭಿವೃದ್ಧಿಪಡಿಸಬೇಕು ಇದೆಲ್ಲಕ್ಕೂ ಹೆಣ್ಣೆ ಪ್ರಧಾನ ಹೆಣ್ಣೆ ಪಾತ್ರದಲ್ಲಿರ್ತಕ್ಕಂಥವಳು ಹೆಣ್ಣಿನ ಮನಸ್ಸು ಮನಸ್ಸಿನ ಸ್ಥಿತಿ ಆಕೆಯ ಕಣ್ಣೀರು ಹಾಕಿದ್ರೆ ಖಂಡಿತ ಹೇಳ್ತೀನಿ ಮನೆ ಊರ್ಜಿತವಾಗುವುದಿಲ್ಲ ಮನೆ ದಿನೇ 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 ಕ್ಷಣಿತವಾಗ್ತಾ ಹೋಗುತ್ತೆ ಇನ್ನಷ್ಟು ವಿಷಯಗಳಿದೆ ತಿಳಿಸ್ತೇನೆ ವೀಕ್ಷಕರೇ ಶನಿವಾರದ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮವನ್ನು ಮುಂದುವರಿಸೋಣ ಅಲ್ವಾ ಇಷ್ಟೊತ್ತು ಒಂದು ಹೆಣ್ಣು ಗಂಡದ ಮನೆಗೆ ಬಂದಾಗ ನೀವು ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟೆ ಆದರೆ ಗಂಡದ ಮನೆಯಲ್ಲಿ ಆ ಪರಿಸರದಲ್ಲಿ ಆಗ್ತಕ್ಕಂತಹ ಅಚಾತುರ್ಯಗಳಿದೆಯಲ್ಲ ಸಾಮಾನ್ಯಕ್ಕೆ ತಪ್ಪು ನಡೀತಕ್ಕಂಥದ್ದು ಅಥವಾ ಒಬ್ಬ ವ್ಯಕ್ತಿ ಕೆಟ್ಟವನಾಗಬೇಕಾದ್ರೆ ಬರೀ ಒಂದು ಕೈಯಿಂದ ಆಗ್ತಕ್ಕಂಥದ್ದಲ್ಲ ಎರಡೂ ಕೈ ಸೇರಿದ್ರೆ ಅಲ್ಲಿ ವ್ಯತ್ಯಾಸ ಆಗುವಂಥದ್ದು ಎರಡೂ ಕೈ ಸೇರಿದ್ರೆ ಮಾತ್ರ ಶಬ್ದ ಬರ್ತಕ್ಕಂಥದ್ದು ಚಪ್ಪಾಳೆ ಹೊಡಿಲಿಕ್ಕೆ ಆಗುವಂಥದ್ದು ಹಾಗೆ ಎರಡೂ ಕಡೆ ಸಮಸ್ಯೆಗಳಾಗ್ಬಿಡುತ್ತೆ ಆ ಸಮಸ್ಯೆ ಇರ್ತಕ್ಕಂಥದ್ದು ಏನು ಅಂತ ಅರ್ಥಕೊಂಡು ತಾವು ಮಾಡ್ತಾ ಇರತಕ್ಕಂಥ ತಪ್ಪನ್ನು ಅಕಸ್ಮಾತ್ ಯಾರಾದರೂ ಪಕ್ಕದಲ್ಲಿರ್ತಕ್ಕಂಥವ್ರು ನೀವಿಂಥ ತಪ್ಪು ಮಾಡ್ತಿದ್ದೀರಿ ಈ ತಪ್ಪು ಮಾಡಬೇಡಿ ಅಂತ ಏನಾದರೂ ಒಂದು ಕಿಂಚಿತ್ ಹೇಳಿದಾಗ ಅಯ್ಯೋ ಹೌದೇನೋ ಕರೆಕ್ಟು ಇರಬಹುದು ಒಮ್ಮೆ ಕೂತು ಆಲೋಚನೆ ಮಾಡಿ ನಾನು ಈ ತಪ್ಪು ಮಾಡ್ತಿದ್ದೇನ ಇಲ್ವಾ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಒಂದು ಜಾಗದಲ್ಲಿ ಕೂತು ಆಲೋಚನೆ ಮಾಡಿದ್ರೆ ನಮ್ಮ ತಪ್ಪನ್ನು ಅಲ್ಲೇ ನಾವು ಸರಿ ತಿದ್ದುಕೋಬಹುದು ಆದರೆ ಅದನ್ನು ನಾವು ಮಾಡೋದಿಲ್ಲ ಜೊತೆಗೆ ಸಾಕಷ್ಟು ಜನ ಮನೆಗಳನ್ನು ನಾವು ನೋಡಿದ್ದೀವಿ ಅವ್ರ ಮನೆ ಹೆಣ್ಣುಮಕ್ಕಳು ಮಾತ್ರ ಹೆಣ್ಣುಮಕ್ಕಳಾಗಿರ್ತಾರೆ ಅವ್ರಿಗೆ ಬರ್ತಕ್ಕಂಥ ಸೊಸೆಯರು ಎಷ್ಟೇ ಅವರು ತವ್ರ ಮನೆಯಲ್ಲಿ ಬಂದು ತವ್ರ ಮನೆಯನ್ನು ಬಿಟ್ಟು ಆ ಕಡೆ ತಂದೆ ತಾಯಿನ ಬಿಟ್ಟು ಅತ್ತೆ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ತನ್ನ ಗಂಡನ್ನೇ ಪತಿದೇವರು ಅಂತ ತಿಳ್ಕೊಂಡು ಸೇವೆ ಮಾಡ್ತಕ್ಕಂಥ ಹೆಣ್ಣುಮಕ್ಕಳನ್ನು ಸಹಿತ ಇವರು ಬಹಳ ಕಡೆಗಣಿಸ್ತಿರ್ತಾರೆ ಈ ತರಹ ಸಾಕಷ್ಟು ಕುಟುಂಬಗಳಲ್ಲಿದೆ ಆಗ ಪ್ರಾರಂಭದಲ್ಲಿ ಅವರು ಆದಷ್ಟು ಹೊಂದ್ಕೊಂಡು ಹೋಗ್ಲಿಕ್ಕೆ ಅಡ್ಜಸ್ಟ್ ಆಗ್ಲಿಕ್ಕೆ ನೋಡ್ಕೊಳ್ತಾ ಇರ್ತಾರೆ ಹೆಣ್ಮಕ್ಳು ಯಾಕೆಂದ್ರೆ ತಂದೆ ತಾಯಿನ ಬಿಟ್ಟು ಬಂದಿದ್ದೀವಿ ತವ್ರ ಮನೆಯಿಂದ ಆಚೆ ಬಂದ್ಬಿಟ್ಟಿದ್ದೀವಿ ನಾವೇನಾದ್ರು ಪುನಃ ತವ್ರ ಮನೆಗೆ ಒಂದು ಹೆಜ್ಜೆ ಕಾಲಿಟ್ಟುಬಿಟ್ರೆ ಜೀವನ ಪರ್ಯಂತ ಅಪ್ಪ ಅಮ್ಮನ ಕೆಟ್ಟ ಹೆಸರು ಬರುತ್ತೆ ಇಂತಹ ಹೆಣ್ಮಗಳು ನಮ್ಮ ಮನೆ ಹೆಣ್ಮಗಳು ಏನು ಬುದ್ಧಿ ಕಲಿಸಿದಾರಪ್ಪ ಅನ್ನೋ ಇಂತಹ ಮಾತುಗಳನ್ನು ನಮ್ಮ ಅಪ್ಪ ಅಮ್ಮ ಯಾಕೆ ಕೇಳಬೇಕು ಅಂಥೇಳಿ ಸಾಕಷ್ಟು ಜನ ಹೆಣ್ಮಕ್ಳು ಕಾಂಪ್ರಮೈಸ್ ಮಾಡಿಕೊಂಡು ಎಂಥದ್ದೇ ನೋವು ಬಂದರೂ ಸರಿಯಾಗಿ ಆ ಸಮಯಕ್ಕೆ ಊಟ ಮಾಡೋಕ್ಕೂ ಆಗ್ದಿರಾ ಯಾಕೆಂದರೆ ಮನುಷ್ಯನಿಗೆ ಕಾಲಕಾಲಕ್ಕೂ ಟಿಫನ್ನು ಕಾಫಿ ಊಟ ಇದು ಬರಬೇಕಾದ್ರೆ ಬರುವ 10 ನಿಮಿಷ 15 ನಿಮಿಷ ಮುಂಚಿತವಾಗಿ ಏನಾದರೂ ಸಣ್ಣದಾದಂಥ ಒಂದು ಸಣ್ಣ ಹುಳದಂಥ ಮಾತು ನೋಡಿ ಒಂದೇಟು ಹೊಡೆದ್ರೆ ಆ ನೋವು ತಟ್ಕೊಬೋದು ಒಂದೇಟು ಹೊಡೆದು ಬಿಟ್ಟರೆ ಆ ನೋವು ಅಲ್ಲಿಂದಲೂ ಮರ್ತೋಗುತ್ತೆ ಆದರೆ ಈ ಮಾತಿದೆಯಲ್ಲ ಈ ಮಾತುಗಳು ಮನುಷ್ಯನ ಸಾಯಿಸ್ಬಿಡುತ್ತೆ ಜೊತೆಗೆ ಮಾತು ಒಂದಲ್ಲ 10, 16, 16 ಒಂದು 16 ಸತಿ ಒಂದೊಂದೇ ಮಾತುಗಳು ಹೇಳ್ತಾ ಇದ್ರೆ ಅದು ಹಾಗಾಗಿ ನಿಲ್ತಾ ಇರುತ್ತೆ ಅನ್ನೋ ಮಾತಿಗೆ ಕೊನೆ ಆಗುವುದಿಲ್ಲ ಮಾತನ್ನು ಶೇಖರಣೆ ಮಾಡಿಕೊಳ್ಳೋದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಒಂದೊಂದು ಡಬ್ಬಿ ಇದೆ ಕೆಲವು ಕೆಟ್ಟ ಮಾತುಗಳು ನ್ಯಾಯಬದ್ಧವಾಗಿ ಸಮಂಜಸವಾಗಿ ಸದೃಢವಾದಂಥ ಒಳ್ಳೆ ಮನಸ್ಸಿಟ್ಕೊಂಡು ಸಂಸಾರ ಮಾಡಬೇಕು ಅಂತ ಬಂದಿರತಕ್ಕಂಥ ಹೆಣ್ಣುಮಕ್ಕಳಿಗೂ ಸಹಿತ ಆ ಪರಿಸರದಲ್ಲಿ ಆಗ್ತಕ್ಕಂತಹ ಕೆಲವು ಲೋಪದೋಷಗಳು ಕೆಲವು ನೋವುಗಳು ಕೆಲವು ಆ ಅಪನಿಂದನೆಗಳು ನಿಂದನೆಗಳು ಮಾಡ್ತಕ್ಕಂಥದ್ದು ಇಂತಹ ಮಾತುಗಳನ್ನೆಲ್ಲವೂ ಸಹಿತ ಕೇಳಿದಾಗ ಕಾಲಕ್ರಮೇಣ ಆ ಮನಸ್ಸು ರೋಸಿಗೆದ್ದು ಬಿಡುತ್ತೆ ಆಗ ಒಂದಲ್ಲ ಒಂದು ದಿವಸ ನನಗೆ ಈ ಸಂಸಾರ ಬೇಡ ಈ ಮನೆ ಬೇಡ ಅಥವಾ ನನ್ನ ತವ್ರ ಮನೆಗೆ ಹೋದರೆ ಅಲ್ಲಿ ಶಿಕ್ಷೆ ಇಲ್ಲಿ ಬಂದರೆ ಇದು ಶಿಕ್ಷೆ
ಇವೆರಡೂ ಬೇಡ ಅಂದರೆ ಇನ್ನೆಲ್ಲಿ ನೋಡಬೇಕು ಅವರು? ಆಗ ಕೆರೆ ಬಾವಿ ನೋಡ್ಕೊಳ್ತಕ್ಕಂಥ ಪರಿಸ್ಥಿತಿ ಎದುರಾಗತ್ತೆ. ಅಥವಾ ಇನ್ನಷ್ಟು ಜನ ಧೈರ್ಯ ಇರತಕ್ಕಂಥವ್ರು ಪ್ರತ್ಯೇಕವಾಗಿ ನಾನು ಬದುಕನ್ನು ಬದುಕ್ತೀನಿ ಅಂತ ಹೇಳಿ ಒಂದು ಹೆಜ್ಜೆ ಹಿಂದಕ್ಕೆ ಹಾಕ್ಬಿಡ್ತಾರೆ. ಆದರೆ ಮದುವೆ ಮಾಡ್ಕೊಂಡು ಬರ್ತಕ್ಕಂಥದ್ದಾಗಲಿ ಅಥವಾ ನಾವು ಹೆಣ್ಮಕ್ಕಳನ್ನ ಮದುವೆ ಮಾಡಿಕೊಡ್ತಕ್ಕಂಥದ್ದಾಗಲಿ, ಇವೆರಡೂ ಸಹಿತ ಎರಡೂ ಕಡೆ ಸಂಸಾರ ಚೆನ್ನಾಗಿರಲಿ ಅಂತ, ಆ ಎರಡೂ ಕಡೆ ಸಂಸಾರ ಹೊಸದಾಗಿ ಬಾಂಧವ್ಯವನ್ನು ಬೆಸೆದು ಇಲ್ಲಿರ್ತಕ್ಕಂಥ ಗಂಡು ಹೆಣ್ಣು ಇವರು ಚೆನ್ನಾಗಿರಬೇಕು, ಎರಡೂ ಕಡೆ ಬೀಗರು ಚೆನ್ನಾಗಿರಬೇಕು, ತಾಯಿ ಮನೆ ಕಡೆ ಅತ್ತೆ ಮಾವನ ಮನೆ ಕಡೆ ಎರಡೂ ಕಡೆ ಸಂಬಂಧ ಚೆನ್ನಾಗಿದ್ದು ನಗನಗ್ತಾ ಇದ್ರೆ ಆ ಸಂಸಾರ ಹೇಗಿರುತ್ತೆ ಯೋಚನೆ ಮಾಡಿ. ಎಲ್ಲರನ್ನೂ ತೊರೆದು ಬಂದಂತಹ ಹೆಣ್ಣು ಮಗಳನ್ನ ನೀವು ಮನೇಲಿ ನೋಡ್ಕೋಬೇಕಾದಂಥ ರೀತಿ ಏನು? ಬರೀ ಗಾಣದತ್ತೆ ಥರ ದುಡಿತಕ್ಕಂಥದಕ್ಕಲ್ಲ ಹೆಣ್ಮಗಳು ಬರ್ತಕ್ಕಂಥದ್ದು ಇಲ್ಲಿಗೆ. ಅಥವಾ ನಮ್ಮ ಇಷ್ಟು ಜನದ ಪಾತ್ರೆ ಬಟ್ಟೆ ನಮ್ಮ ವಸ್ತ್ರಗಳನ್ನು ಒಗೆದು ಬೇಕಾದಂಥ ರೀತಿ ನಮ್ಮೆಲ್ಲರಿಗೂ ಸಹಿತ ಸೇವೆ ಮಾಡಲಿಕ್ಕಲ್ಲ. ಅವಳ ಜವಾಬ್ದಾರಿ ಇದ್ದರೂ ಸಹಿತ ಅವಳ ಜವಾಬ್ದಾರಿಗೆ ಕೈ ಕೈ ಜೋಡಿಸಿ ನಿನ್ನ ಜೊತೆಗೆ ನಾನಿದ್ದೇನೆ. ಎಷ್ಟೋ ಜನ ಮನೆಗಳಲ್ಲಿ ಸಾಮಾನ್ಯಕ್ಕೆ ಗಂಡ ಹೆಂಡತಿರ ಕಿತ್ತಾಟ ಶುರುವಾಗ್ಬಿಟ್ಟಿರುತ್ತೆ. ಗಂಡ ಹೆಂಡತಿರು ಒಬ್ಬರನ್ನ ಕಂಡು ಒಬ್ರಿಗೆ ಆಗೋದಿಲ್ಲ. ಅಂತಹ ಮನೆಯಲ್ಲಿ ಅತ್ತೆ ಮಾವ ಸಪೋರ್ಟ್ ಮಾಡ್ತಾರೆ. ಅತ್ತೆ ಮಾವ ಸಪೋರ್ಟ್ ಮಾಡಿ ಅವಳ ಮನಸ್ಸನ್ನು ಧೈರ್ಯ ತುಂಬಿ, ಇಲ್ಲಮ್ಮ ಇವತ್ತಲ್ಲ ನಾಳೆ ನಿನ್ನ ಸಂಸಾರ ಸರಿ ಹೋಗುತ್ತೆ, ನನ್ನ ಮಗನಿಗೆ ತಿಳಿದು ಬುದ್ಧಿ ಹೇಳ್ತೀವಿ ಅಂತ ಹೇಳಿ ಕೂಡಿಸ್ಕೊಂಡು ಸೊಸೆಯನ್ನ ಸಮಂಜಸವಾಗಿ ಇಟ್ಕೊಂಡು ಆ ಸೊಸೆ ಮನಸ್ಸನ್ನು ಕನಿಷ್ಠ ಪಕ್ಷ ಸೊಸೆ ಅಂತಕ್ಕಂಥವಳು ಅವಳು ಆ ಮನೆ ಹೆಣ್ಣು ಮಗಳಾಗಿರ್ತಾಳೆ. ಅವಳು ಸಹಿತ ನಿಮ್ಮ ಮನೆ ಮಕ್ಕಳ ಥರನೇ ನೋಡ್ಕೋಬೇಕಾದ ಧರ್ಮ. ಆದರೆ ಇಲ್ಲಿ ಕೆಲವು ಹೆಣ್ಣುಮಕ್ಕಳು ಬರ್ತಿದ್ದಂಗೆ ದರ್ಪನ ತೋರಿಸ್ತಕ್ಕಂಥದ್ದು, ಅಂತಹ ಅತ್ತೆ ಮಾವನ ಮನಸ್ಸನ್ನು ಮುರಿತಕ್ಕಂಥದ್ದು, ಗಂಡನ ಎಲ್ಲೋ ಒಂದು ಕಡೆ ಕೈಲಿಟ್ಕೊಂಡು ಬುಗುರಿ ಥರ ಆಡಿಸ್ಬೇಕು ಅಂತ ತಿಳ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿ ಫಸ್ಟ್ ಪ್ರಥಮವಾಗಿ ತಿಳ್ಕೊಳ್ಬೇಕಾದ್ದು ಯಾರು ಯಾರು ದೊಡ್ಡವರಲ್ಲ, ಆದರೆ ನಮ್ಮ ನಮ್ಮ ಕರ್ತವ್ಯಗಳು ನಮ್ಮ ನಮ್ಮ ಜವಾಬ್ದಾರಿಯನ್ನು ನಾವು ಸರಿಯಾದಂಥ ರೀತಿ ನಿಭಾಯಿಸ್ಕೊಂಡು ಹೋಗಬೇಕು. ಹೆಣ್ಣು ಅವಳ ಕರ್ತವ್ಯವೆಷ್ಟಿದೆ, ಅವಳ ರೀತಿ ನೀತಿ ಏನಿದೆ, ಇನ್ನೊಂದು ಮನೆಯಿಂದ ಬಂದಂಥ ಹೆಣ್ಣು ಈ ಮನೆಗೆ ಸೊಸೆಯಾಗಿ ಬಂದಾಗ ಅತ್ತೆ ಮಾವನ ನೋಡ್ಕೋಬೇಕಾದ ರೀತಿ ಇದೆ, ಅದಕ್ಕೆ ತಲೆಬೊಗ್ಗಿಸ್ಬೇಕು. ಹಾಗೆ ಅತ್ತೆ ಮಾವ ಈ ಮನೆ ಹೊರಗಡೆಯಿಂದ ಬಂದಿರತಕ್ಕಂಥ ಮಗಳನ್ನು ಅಂದರೆ ಆ ಸೊಸೆಯನ್ನು ಬರೀ ಸೊಸೆಯಾಗಿ ಕಾಣದಿರ ತನ್ನ ಮಗಳಾಗಿ ಸಹಿತ ಆಲೋಚನೆ ಮಾಡಬೇಕು. ತನ್ನ ಮಕ್ಕಳ ಕಣ್ಣಲ್ಲಿ ಸ್ವಲ್ಪ ಕಣ್ಣ ನೀರು ಹಾಕ್ಬಿಟ್ರೆ ಈ ತಂದೆ ತಾಯಿ ಮಿಲ್ಮಿಲ ಅಂತ ಒದ್ದಾಡ್ತಾರೆ. ಅದೇ ಸೊಸೆ ಈ ಕಡೆ ಗಂಡನ ಕೈಯಲ್ಲಿ ಬಯಸ್ಕೊಂಡು ಮಿತಿ ಮೀರಿದ್ರೆ ಒಂದು ಹೇಟು ಹೊಡೆಸ್ಕೊಂಡು ಇಲ್ಲದ ಕಷ್ಟಗಳನ್ನು ಕಷ್ಟಕ್ಕೆ ಗುರಿಯಾಗಿ ಸಮಸ್ಯೆ ಅಂತಕ್ಕಂಥ ಸೆರೆಮಲೆಯಲ್ಲೇ ಸಿಗುತ್ತಾ ಇದ್ರು ಸಹಿತ ಈ ಅತ್ತೆ ಮಾವ ಆದವರು ಅಂದರೆ ಮನೇಲಿರ್ತಕ್ಕಂಥ ಹುಡುಗನ ತಂದೆ ತಾಯಿ ಅದಕ್ಕೆ ಇನ್ನಷ್ಟು ತುಪ್ಪ ಸುರಿದು ಇನ್ನಷ್ಟು ಬೆಂಕಿ ಜ್ವಾಲೆಯನ್ನು ಹುಟ್ಟಿಸುವಂಥ ರೀತಿಯೂ ಸಾಕಷ್ಟು ಕಡೆ ನಾವು ನೋಡ್ತಿದ್ದೀವಿ. ಇದಕ್ಕೆ ಕೊನೆಯೇ ಇಲ್ದಂಗೆ ಹೋಗ್ತಾ ಇದೆ. ಆದರೆ ಇದೆಲ್ಲದರ ಮಧ್ಯದಲ್ಲಿ ಏನೋ ಒಂದು ಮಂಡಧೈರ್ಯ ಶುರುವಾಗ್ಬಿಡುತ್ತೆ ಹೆಣ್ಮಕ್ಕಳಿಗೆ. ಅವರು ಬದುಕಬೇಕು, ಯಾಕೆಂದರೆ ಸಮಸ್ಯೆ ಅಂತ ಬಂದಾಗ ತಲೆ ಬಗ್ಸಿ ನಿಲ್ಲುವಂಥದ್ದಲ್ಲ. ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಒಂದು ರೀತಿ, ಈ ಸಮಸ್ಯೆ ನನಗೆ ಬೇಡ ಬೇಡ ಅಂತ ಕೈ ತೊಳ್ಕೊಳ್ಳೋದು ಒಂದು ರೀತಿ, ಬಂದದ್ದೆಲ್ಲ ಬರಲಿ ಇವತ್ತೆಲ್ಲ ನಾಳೆ ಸರಿ ಹೋಗ್ಬೋದು ಅಂತಕ್ಕಂಥ ಒಂದು ಆಶಾಕಿರಣದಿಂದ ಮತ್ತೆ ಎರಡು ಹೆಜ್ಜೆ ಮುಂದೆ ಹಾಕೋದು ಒಂದು ರೀತಿ. ಆದರೆ ಇವತ್ತಿನ ಕಾಲಧರ್ಮ ಏನಾಗ್ತಿದೆ, ಈ ಮೂರರಲ್ಲೂ ಆದಷ್ಟು ನಮಗೆ ಕೈ ತೊಳ್ಕೊಂಡು ಹೊರಗಡೆ ಹೋದ್ರೆ ಸಾಕಪ್ಪ ಈ ಬಾಧೆ ನಮ್ಗೆ ಅನುಭವಿಸೋಕ್ಕಾಗ್ತಿಲ್ಲ ಅನ್ನುವಂತಹ ಪರಿಸ್ಥಿತಿ ಇವತ್ತು ಎದುರಾಗ್ತಾ ಇದೆ. ಇದು ಶನಿವಾರದ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮ. ಮತ್ತೆ ಸೋಮವಾರ 8 ಗಂಟೆಗೆ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.